Namo Vaje, Namo Vajaspataye, Namo Vishtave Prahate Karovi, Om Shanti Shanti Shanti, Om Namo Brahmane Dharanam Me Asvarirakaranam, Dharita Bhuyasam Karnayo Shtutam Machodham, Mama Musha Om, Jnanananda Vayam Devam, Nirmalaspatikapitim, Adharam Sarvavidyanam, Hayagrihom Upasme. Brahmane dharanam me asvarirakaranam dharita bhuyasam karnayo shrutam machodham mama amusha om jnanananda vayam devam nirmalaspatikakatim adharam sarvavidyanam hayagriham upasme Sriman Venkatanatharya Kavitarkika Kesari Vedantacharya Valiyo Nesani Rattam Sadahradi Sahasrakantaran Charum Tungorastharam Unnatam Sastra Bhava Sayuktam Indira Avara Mandiram Sri Bhumi Yasya Deviyo Sakala Muni Varaha Kinkaraha Rakshamandam Srishtyadhyaha Shilpalilaha Vijimukha Vidaha Putra Pautradiyopi Vaikuntha Nama Dhamma Stuti Kritu Parishati Shasanam Shastra Varga Soyam Vaikuntha Nathaha Sriyamati Sainim Vaishnavim Bodhadhatu Tamikalla Anantha Pranamakudu Vandurukku Nenna Poorthi Aayitu Sabhumim Vishwato Vrutva Sthitishtaddasangulam Purushaye Vedam Sarvam Yadbhotam Yachabhavyam Utamrutatvasyeshanaha Nenna Pariyanta Kheđudha Vishyakadellandralli Bhagavantana Parathpara Surupa Purushatva Purnatva ಜಗತ್ತಿಗೆ ಅವನಿಗೆ ಇರ್ತಕ್ಕಂಥ ಎಡೆಬಿಡದ ಸಂಬಂಧ ಅವನೇ ಸರ್ವರಕ್ಷಕ ಅವನನ್ನು ಬಿಟ್ಟರೆ ಜಗತ್ತಿಗೆ ಅಸ್ತಿತ್ವವೇ ಇಲ್ಲ ಇತ್ಯಾದಿ ವಿಷಯಗಳನ್ನು ಭೂತ ಭವ್ಯಗಳನ್ನು ಒಂದುಗೂಡಿಸಿ ಕಾಲವನ್ನು ನಿಯಂತ್ರಿಸಿ ಈ ಲೋಕದಲ್ಲಿರ್ತಕ್ಕ ಎಲ್ಲ ಚರಾಚರ ವಸ್ತುಗಳನ್ನು ಮುಂದೆ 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 ತಳ್ಳುತ್ತಾ ಅಮೃತತ್ವ ಪದವಿಯನ್ನು ಜೀವವರ್ಗಕ್ಕೆಲ್ಲ ಕೊಡುವ ಮಹೋದ್ದೇಶದಿಂದ ಸೃಷ್ಟಿಯನ್ನು ಆರಂಭಿಸಿದವನು ಅನ್ನುವ ಅರ್ಥವನ್ನು ಈ ಮೊದಲನೇ ಕೊಡುತ್ತದೆ ಉತಾವೃತತ್ವಸ್ಯೇಷಾನಃ ಯದನ್ನೇನಾತಿರೋಹತಿ ಪುರುಷಯೇ ವೇದಹಂ ಸರ್ವಂ ಅದು ಸಾಮಾನಾಧಿಕರಣ್ಯ ಎಲ್ಲವೂ ಪುರುಷ ಎಂದರೆ ಎಲ್ಲದರಲ್ಲಿ ಭಗವಂತ ಇದ್ದಾನೆ ಎಲ್ಲವೂ ಅವನಲ್ಲಿದೆ ಮುಂದೆ ಬರುವುದು ಅವನಲ್ಲಿಯೇ ಇದೆ ಇದು ನಮಗೆ ಅರ್ಥ ಆಗೋದು ಕಷ್ಟ ಹಿಂದಾಗಿದ್ದೆಲ್ಲ ಅವನಲ್ಲಿದೆ ಅಂದ್ರೆ ಅರ್ಥ ಆಗುತ್ತೆ ಈಗಿರೋದೆಲ್ಲ ಅವನಲ್ಲಿದೆ ಎಂದು ಸುಮಾರು ಅರ್ಥವಾಗುತ್ತೆ ಮುಂದೆ ಬರುವುದು ಅವನಲ್ಲಿದೆ ಎಂದು ಸ್ವಲ್ಪ ತಿಳಿಯೋದು ಕಷ್ಟವಾಗುತ್ತೆ ಒಬ್ಬ ಚಿತ್ರಕಾರ ಚಿತ್ರ ಬರೆಯೋದಕ್ಕೆ ಮುಂಚೆನೆ ಆ ಚಿತ್ರ ಎಲ್ಲಿತ್ತು ಅವನಲ್ಲಿಯೇ ಇತ್ತು ಅನ್ಬೇಕು ಕಲ್ಪನಾ ರೂಪದಲ್ಲಿರ್ತದೆ ಅವ್ಯಕ್ತರು ಅದಕ್ಕೆ ಅವ್ಯಕ್ತ ಅವ್ಯಕ್ತ ಅಂತ ಹೇಳ್ತಾರೆ ಒಂದು ಇದು ಹೀಗೆ ಮಾಡಬೇಕು ಅನ್ನುವಂತಹ ಚಿಂತನೆ ಸಂಕಲ್ಪ ಅಂತ ಏನು ಹೇಳ್ತೇವೆ ಸಂಕಲ್ಪ ದಿ ಅರ್ಜ್ ಟು ಶೇಪ್ ಯಾವುದನ್ನು ಒಳ್ಳೆ ರೀತಿಯಲ್ಲಿ ಸಿದ್ಧ ಮಾಡಿ ತೋರಿಸ್ತಕ್ಕಂತಹ ಸಂಕಲ್ಪ ಸಂಕಲ್ಪಕ್ಕೂ ಕಾರ್ಯಶಕ್ತಿಗೂ ಅಂತರವಿಲ್ಲ ಭಗವಂತನಲ್ಲಿ ನಮಗೆ ಅಂತರ ಬರುತ್ತೆ ಏನೋ ಸಂಕಲ್ಪ ಮಾಡ್ತೇವೆ ಅದು ನಡೆಯೋದಿಲ್ಲ ಏನೋ ಮಾಡಕ್ ಹೋಗ್ತೇವೆ ಏನೋ ಆಗ್ಬಿಡುತ್ತೆ ಭಗವಂತ ಸಂಕಲ್ಪ ಶಕ್ತಿಯಿಂದ ಈ ಜಗತ್ತನ್ನು ಯಥಾವತ್ತಾಗಿ ಸೃಷ್ಟಿಸಬಲ್ಲ ಅವನ ಅಭಿಧಾನದಲ್ಲಿ ಸಿದ್ಧವಾಗಿ ಹೋಗುತ್ತೆ ಅದರಿಂದ ಯದ್ಭೂತಂ ಯಜ್ಜ ಭವ್ಯಂ ಭೂತ ಅಮೃತತ್ವಸ್ಯ ಈಶಾನಃ ಇದು ಜಗತ್ತಿನ ಪ್ರಯೋಜನವನ್ನು ಕುರಿತು ಹೇಳುತ್ತೆ ಒಂದೆರಡು ಮಾತು ಅದನ್ನು ಹೇಳ್ತೇನೆ ಮುಂದೆ ಇವತ್ತು ಒಂದು ಐದಾರ್ಧಕ್ಕನ್ನು ಮುಂದೆ ಹೋಗ್ಬಿಡೋಣ ಜಗದ್ ವ್ಯಾಪಾರಕ್ಕೆ ಅರ್ಥವಿದೆಯೇ ಸೃಷ್ಟಿ ಸ್ಥಿತಿ ಲಯ ಮಾಡ್ತಾನಲ್ಲ ಭಗವಂತ ಇದಕ್ಕೆ ಏನಾದರೂ ಅರ್ಥವಿದೆಯೇ ಇದು ಅರ್ಥಶೂನ್ಯ ವ್ಯಾಪಾರವೇ ಇದು ಅನಾದಿ ಕಾಲದಿಂದ ಮನುಷ್ಯರೆಲ್ಲ ಜಿಜ್ಞಾಸೆ ಮಾಡ್ತಾ ಬಂದಿರತಕ್ಕಂತಹ ವಿಷಯ ಇದಕ್ಕೆ ನಾನಾ ಉತ್ತರಗಳನ್ನು ಬೇರೆ ಬೇರೆ ಜನ ಹೇಳೋದರಿಂದ ತತ್ವ ಪ್ರಣಾಳಿಯಲ್ಲಿ ಭೇದಗಳು ಬರ್ತವೆ ನಿಮಗೇನು ಅನಿಸ್ಬೋದು ಜಗತ್ತಿಗೆ ಅರ್ಥ ಇದೆಯೇ ಈ ಲೋಕ ಸೃಷ್ಟಿಗೆ ಅರ್ಥ ಇದೆಯೇ ಅರ್ಥ ಅಂದ್ರೆ ಉದ್ದೇಶ ಇದೆಯೇ ಏನು ಬಾಂಬ್ ಹಾಕಿಬಿಟ್ಟು ಪ್ರಯೋಜನವಿಲ್ಲದೆ ದಡ್ಡನೂ ಒಂದು ಕೆಲಸ ಮಾಡೋದಿಲ್ಲ ಅನ್ನುವಾಗ ಅತ್ಯಂತ ಮೇಧಾವಿಯು ಬುದ್ಧಿವಂತನು ಕವಿರ್ಮನೇಶಿ ಅನಿಸಿಕೊಂಡ ಭಗವಂತ ನಿರರ್ಥಕವಾದ ಈ ಜಗದ್ ವ್ಯಾಪಾರವನ್ನು ಮಾಡ್ತಾನೆ
வெங்கடாச்சாரி என்ற ஒரு மகாகவிகளும் விஸ்வகுணாதர்ஷ சம்பூ என்ற ஒரு மகாகவி அவர். ஆ காவியக்கு கதாநாயக இல்ல, விஸ்வாவசு கந்தர்வ அந்த இப்போ கந்தர்வரு நம்ம இடீ பரத வருஷவன சுத்தாடுத்தா ஆகாஷ மார்க்கத்தில் ஹோக்தா ஒந்தொந்து கஷேத்திரவன நோடி ஒப்ப இது சுதராம் கச்சடா கஷேத்திர, இது சென்னாகில்ல, ஈ தேசம் ஜன ஹீகே, ஈ தேசம் தேவஸ்தானங்கள் ஹீகே, ஈ தேசம் நதிகள் ஹீகே, ஈ தேசம் ஸ்திரீ ஹீகே அந்த பயூரு கிருஷ்ணானு பைத்தானே. அதுக்கு இன்னொரு விஸ்வாவசு எந்த கஷேத்திர காணியா இது ஹீக் பைத்தியல்ல அந்த அதர குணாம்சங்கள் ஹீக இடீ பரத தேசத இத்திஹாச ஜனர சரியே ஆ சம்ஸ்கிருதிகள பராமர்சம் மாடுவந்த ஒரு மகாகாவிய. இது கன்னடத்தாகில்ல, இதன் பரதோ அரசாணி பாதை இதுகாரம் காஞ்சிபுர சத்திர மகாண்டு பண்டிதரும் அதில் ஸ்லோகங்கள லாலித்ய மற்றும் பராமர்சம் மாடித்தக்க ரீதி இது பாடசாலையில் இது தப்புதே கம்பல்சரி டெக்ஸ்ட் இருந்த விஷய. அதன் ஆரம்பத்தில் ஒரு பிரச்சனை பண்றது அவன் கிருஷ்ணனு கேட்டானே, லோக சிருஷ்டியன்னு பகவந்த ஸ்ரீமன் நாராயண மாடுத அந்த ஹெல்த்தாரு, மாடித்தல்லே சிருஷ்டி மாடுவனும் நடசுவனும் கொனைய நுங்குவனும் தானே அந்த பேரு வேதகள் பல்பவும் நாச்சிகையில் ஹெல்த்தவே யாவனே ஒப்ப துஷ்டனாத அரசனும் கூட ஹாலுவிந்த தானே பெழசித ஹூவின கிடுகளன்ன மண்ணின கிடுகளன்ன தானே நெட்டு தானே பெழசித்தன்ன கொடலிந்த தானே கொச்சி ஹாக்தானே அந்த ಹುಚ್ಚ ಅಂತ ಹೇಳಬೇಕಾಗಿರುವಾಗ ಭಗವಂತ ಇಂತಹ ಸೃಷ್ಟಿ ಸ್ಥಿತಿಯನ್ನು ಮಾಡಿದ್ದಲ್ಲದೆ ಅದನ್ನು ಅಳಿಸಿಯೂ ಬಿಡ್ತಾನೆ ಅಂತಂದ್ರೆ ಅವನಿಗೆ ಕರುಣೆ ಇಲ್ಲ ಅಂತ ಹೇಳಬೇಕು. ನಾರಾಯಣೋ ನಿರ್ಘೃಣ ಅಂತ ಒಂದು ಶ್ಲೋಕ ಬರೆದು, ಈ ಶ್ಲೋಕ ಬರೆದು ಕೂಡಲೇ ಎರಡು ಕಣ್ಣು ಹೋಯ್ತಂತೆ ಅವರಿಗೆ ಭಗವಂತ ನಿಂದೆ ಮಾಡಿದ್ದಕ್ಕೋಸ್ಕರವಾಗಿ. ಆಮೇಲೆ ಅವರು ಈ ಲಕ್ಷ್ಮೀ ಸಹಸ್ರವೆಂಬ 1000 ಅದ್ಭುತವಾದ ಶ್ಲೋಕಗಳನ್ನು ಲಕ್ಷ್ಮೀ ದೇವಿಯ ಮೇಲೆ ಬರೆದು ಕೇಳಿದ್ದೀರಾ ಸೂತ್ರದ ಬಗ್ಗೆ ಯಾರು ಮಾಡ್ತಿದ್ದಾರೆ? ನೋಡಿ ತುಂಬಾ ಕಷ್ಟವಾದ ಆದರೆ ಲಕ್ಷ್ಮೀ ಸಹಸ್ರ ಆ 1000 ಶ್ಲೋಕ ಯಾರು ಮಾಡಿಲ್ಲ ಜಗತ್ತಲ್ಲಿ. 1000 ಶ್ಲೋಕ ಲಕ್ಷ್ಮೀ ದೇವಿ ಮೇಲೆ ಒಂದೇ ಸಮ. ಅದು ವ್ಯಾಖ್ಯಾನ ಇದೆ ಅಂದ್ರೆ ಅರ್ಥ ಆಗುತ್ತೆ ಅಲ್ಲ, ವ್ಯಾಖ್ಯಾನ ತಿಳಿದ್ರು ಪುಣ್ಯ ಇದೆ ಅದು. ಅದನ್ನು ಬರೆದ್ರಿಂದ ಎರಡೂ ಕಣ್ಣು ಅವರಿಗೆ ಉಂಟಾಯಿತು. ಐತಿಹ್ಯ ದೇವರಿಗೆ ಕರುಣೆ ಇಲ್ಲ ಅಂತ ಧಿಕ್ಕಾರ ಮಾಡಿದ್ರಿಂದ ಕಣ್ಣು ಹೋಯಿತು, ಲಕ್ಷ್ಮೀ ಸ್ತೋತ್ರ ಬರೆದ್ರಿಂದ ಕಣ್ಣು ಉಂಟಾಯಿತು. ಇದು ಪ್ರಬಲವಾದ ಪೂರ್ವಪಕ್ಷ. ತಾನೇ ನೆಟ್ಟು ತಾನೇ ಬೆಳೆಸಿದ ಗಿಡವನ್ನ ಹುಚ್ಚನೂ ಕತ್ತರಿಸೋದಿಲ್ಲ ಅಂದ್ಮೇಲೆ ದೇವರು ಮಾಡ್ತಾನೆ ಜಗತ್ತನ್ನ ಅಂದ್ರೆ ಜಗತ್ ವ್ಯಾಪಾರಕ್ಕೆ ಅರ್ಥವೇನು ಅಂತ ಕೇಳಿದ್ರೆ ಹೌದು ಅರ್ಥ ಇರಲಿಕ್ಕಿಲ್ಲ ಅಂತ ನಾವು ಭಾವನೆ ಮಾಡಬಹುದು. ಬ್ರಹ್ಮಸೂತ್ರಕಾರ ಏನ್ ಹೇಳ್ತಾರೆ ತೆಗೆದು ನೋಡಿ, ನ ಪ್ರಯೋಜನತ್ವಾದ ಜಗತ್ತಿಗೆ ಪ್ರಯೋಜನವಿಲ್ಲದೆ ಇರೋದ್ರಿಂದ ದೇವರು ಇದನ್ನು ಮಾಡಿರೋ ಸತ್ಯವಿಲ್ಲ. ಜಡ ಪ್ರಕೃತಿ ಏನೋ ಅರ್ಥ ಇಲ್ಲದೆ ಈ ಮಣ್ಣು ಹೇಗೆ ತನಗೆ ಬಂದ ಹಾಗೆ ಪದಾರ್ಥಗಳನ್ನು ಸೃಷ್ಟಿ ಮಾಡ್ತೀಯೋ ಆ ರೀತಿ ಮಾಡಿರಬಹುದು, ಆದ್ರೆ ದೇವರಿಗೆ ಇವರು ಮಾಡಿರೋ ಶಕ್ಯವಿಲ್ಲ ಅಂತ ಪೂರ್ವಪಕ್ಷ ಸೂತ್ರ. ಮಾತೃ ಸಿದ್ಧಾಂತದಲ್ಲಿ ಮಾತ್ರ ಇದು ಸಿದ್ಧಾಂತ ಸೂತ್ರ. ಬ್ರಹ್ಮಸೂತ್ರದಲ್ಲಿ ಯಾವುದೂ ಪೂರ್ವಪಕ್ಷ ಸೂತ್ರ ಇಲ್ಲ ಅನ್ನೋದು ಒಂದು ಪಕ್ಷ ಇರಲಿ, ಅದನ್ನ ಹೆಚ್ಚು ವಿಮರ್ಶೆ ಬೇಡ. ಈಗ ನ ಪ್ರಯೋಜನತ್ವ ಅನ್ನೋದ್ರ ನೀವು ಸಿದ್ಧಾಂತ ಸೂತ್ರ ಅಂತ ಗ್ರಹಿಸಿಬಿಟ್ರೆ ಜಗತ್ತಿಗೆ ಪ್ರಯೋಜನವಿಲ್ಲ ಅನ್ನೋದು ಅಂಗೀಕಾರ ಮಾಡಿದಾಗತ್ತೆ ವೇದಾಂತದ ಹೆಸರಿನಲ್ಲಿ. ಆವಾಗ ಜಗತ್ತಿಗೆ ಅರ್ಥವಿಲ್ಲ ಅಂದ್ರೆ ನಾವು ಬದುಕೋದ್ರಲ್ಲೇನು ಉದ್ದೇಶ? ನಾವೆಲ್ಲ ಸತ್ತು ಹೋಗೋದೇ ವಾಸಿ. ಈ ನಿರಾಶಾವಾದಕ್ಕೆ ಎಡೆ ಮಾಡಿಕೊಟ್ಟಾಗತ್ತೆ ವೇದಾಂತ. ಆತ್ಯಂತಿಕವಾಗಿ ಎಷ್ಟು ವೇದ ಆಗುತ್ತೆ ನೋಡಿ, ಅರ್ಥ ಇದೆ ಅಂದ್ರೆ ಏನ್ ಅರ್ಥ ಅಂತ ಹೇಳಬೇಕಲ್ಲ ಅಂದ್ರೆ ಮುಂದಿನ ಸೂತ್ರದಲ್ಲಿ ಹೇಳ್ತಾರೆ, ಲೋಕವತ್ತು ಲೀಲಾ ಕೈವಲ್ಯಂ. ಇದು ವ್ಯಾಕರಣ ಲೀಲಾ ಕೈವಲ್ಯ, ಕೇವಲ ಲೀಲೆಯಾಗಿ ದೇವರು ಇದನ್ನು ಆಟ ಮಾಡ್ತಾನೆ. ಅವನಿಗೆ ಇದು ಲೀಲೆ, ಇದರಲ್ಲೂ ಏನು ಗಂಡಾಂತರ ಅಂದ್ರೆ ಇದು ಲೀಲೆ ಅಂತ ಒಪ್ಪೋದು ಮನಸ್ಸು ಕಟ್ಟ. ಪ್ರೀತಿಯಿಂದ ಇರುವವರು ಅಗಲ್ತಾರೆ. ಒಬ್ಬ ಮನುಷ್ಯ ಮಗುವಾಗಬೇಕು ಅಂತ ಕಷ್ಟಪಟ್ಟು ತಪಸ್ಸು ಮಾಡಿ ಅಲ್ಲಿ ಇಲ್ಲಿ ಕ್ಷೇತ್ರಕ್ಕೆಲ್ಲ ಹೋಗಿ ನಾಲ್ಕು ಪ್ರತಿಷ್ಠೆ ಮಾಡಿ ಮಗುವನ್ನು ಹಡಿತಾನೆ. ಆ ಮಗು ಹುಚ್ಚಾಗಿ ಹುಟ್ಟುತ್ತೆ, ಮಂದಬುದ್ಧಿಯಾಗಿ ಹುಟ್ಟುತ್ತೆ.
ಒಬ್ಬ ದರಿದ್ರನಾಗ್ತಾನೆ, ತಂದೆ ತಾಯಿಗಳ ಸಮಸ್ತ ಐಶ್ವರ್ಯವನ್ನು ಕಳೆದುಕೊಂಡು ಬೀಜಿಯಲ್ಲಿ ಭಿಕ್ಷೆ ಎತ್ತುವ ಸ್ಥಿತಿಗೆ ಬರ್ತಾನೆ. ಹೊಡೆದಾಡ್ತಾರೆ, ಕೊಲೆ ಮಾಡ್ತಾರೆ, ಬಡದಾಡ್ತಾರೆ, ಇದೆಲ್ಲವನ್ನ ದೇವರಿಗೆ ಲೀಲೆ ಅಂತ ಹೇಳುವುದು ಒಪ್ಪುವುದು ಹೇಗೆ? ಆ ಮನೆಯಲ್ಲಿ ರಹಸ್ಯತ್ರಯ ಸಾರ ಪಾಠ ಹೇಳ್ತಿದ್ದೆ. ಎಲ್ಐಸಿನಲ್ಲಿ ಒಬ್ಬರು ದೊಡ್ಡ ಆಫೀಸರು ಶ್ರೀರಂಗದಲ್ಲಿ ಕಾಂಚೀಪುರದಲ್ಲಿ ರಿಟೈರ್ ಆದ್ಮೇಲೆ ಬೇಕಾದಷ್ಟು ವಿದ್ವಾಂಸರ ಕೈಯಲ್ಲಿ ಕಾಲಕ್ಷೇಪ ಕೇಳಿದ್ದಾರೆ. ಅಕಸ್ಮಾತ್ ನಮ್ಮ ಮನೆಗೆ ಬಂದ್ರು, ಇದು ಒಪ್ಪು ಮುಗಿಯಾದೆ, ಮನಸ್ಸು ಕೊರಕಾದೆ, ಇದು ಲೀಲೆ ಅಂತ ಹೇಳಿದ್ರೆ ಒಪ್ಪೋದಕ್ಕೆ ಆಗೋದಿಲ್ಲ ಸ್ವಾಮಿ ನಮಗೆ ಅವ್ರು ಹೇಳ. ಆಮೇಲೆ ಅವರಿಗೆ ಆಳ್ವಾರರ ಒಂದು ಪಾರ್ಶ್ವದಿಂದ ಉತ್ತರವನ್ನು ತೆರೆದು ತೋರಿಸಿದೆ. ಮತ್ತತ್ರಯ ಆಚಾರ್ಯರಲ್ಲಿ ರಾಮಾನುಜಾಚಾರ್ಯರು ಒಂದು ವಿಶೇಷ ಏನ್ ಮಾಡಿದ್ದಾರೆ ಈ ಲೋಕವತ್ತು ಲೀಲಾ ಕೈವಲ್ಯಂ, ಈ ಕೈವಲ್ಯ ಲೀಲಾ ಶಬ್ದ ವ್ಯಾಖ್ಯಾನಕ್ಕೆ ಅಂದ್ರೆ, ವೇದದಲ್ಲಿ ಒಂದು ಕಡೆ ಸಿಕ್ಕುವ ಒಂದು ಇಂಟ್ಯೂಷನ್, ಒಂದು ಅನುಭವವನ್ನು, ದಿವ್ಯ ಪ್ರಬಂಧ ಆಳ್ವಾರರ ತಿರುವಾಯುಮಿಯಲ್ಲಿ ಸಿಕ್ತಕ್ಕಂತಹ ಒಂದು ಅನುಭವವನ್ನು ತೆಗೆದು ಜೋಡಿಸಿ ಆ ಲೋಕಕ್ಕೆ ಲೀಲೆ ಎನ್ನುವ ಶಬ್ದಕ್ಕೆ ವಿಶೇಷ ವ್ಯಾಖ್ಯಾನ ಮಾಡಿದ್ದಾರೆ. ಇತರ ಆಳ್ವಾರರ ಇತರ ಆಚಾರ್ಯರಲ್ಲಿ ಈ ಒತ್ತನ್ನು ನೀವು ಕಾಣುವುದು ಕಷ್ಟ. ಉಪನಿಷತ್ ಸಂದರ್ಭಗಳಲ್ಲಿ ಅಲ್ಲಲ್ಲಿ ತಕ್ಕಮಟ್ಟಿಗೆ ಎಲ್ಲ ಆಚಾರ್ಯರು ಹೇಳಿದ್ದಾರೆ. ಇದರಲ್ಲಿ ಅಭಿಪ್ರಾಯದಲ್ಲಿ ಆ ಒಟ್ಟಾರೆ ಅಭಿಪ್ರಾಯದಲ್ಲಿ ಭೇದವಿಲ್ಲ, ಪೂರ್ವಕ ಸೂತ್ರವಾದಾಗಲಿ ಸಿದ್ಧಾಂತ ಸೂತ್ರವಾದಾಗಲಿ. ಆದರೆ ರಾಮಾನುಜಾಚಾರ್ಯರ ಒತ್ತು ಏನಿದೆ ಅದನ್ನು ಇವತ್ತು ನಾನು ತಮ್ಮ ಸ್ವಲ್ಪ ತಿಳಿಸ್ತೇನೆ. ಅದು ವಿಶ್ವಭನಾಥ ಶುಚಂಪುನಲ್ಲಿ ಅದನ್ನು ತಗೊಂಡಿದ್ದಾರೆ ಅವರು ವೆಂಕಟಾದ್ರಿ ಕವಿಗಳು. ಅಖಿಲ ಭುವನ ಜನ್ಮಸ್ಥೇ ಮಸಂಗಾದಿ ಲೀಲೆ ದಿನಕ ವಿವಿಧ ಭೂತವ್ರಾತ ರಕ್ಷೈಕ ದೀಕ್ಷೆ ಶುಚ ಶಿರಸಿ ವಿದೀಪ್ತೆ ಬ್ರಹ್ಮಣಿ ಶ್ರೀನಿವಾಸೆ ಭವತು ಮಮ ಪರಸ್ಮಿನ್ ಶೇಮುಷೀ ಭಕ್ತಿ ರೂಪ. ಶ್ರೀ ಭಾಷ್ಯದ ಮೊದಲನೇ ಶ್ಲೋಕ ಆಚಾರ್ಯರ ಮಂಗಳ ಶ್ಲೋಕ. ಇದರಲ್ಲಿ ಅಲೀಲಾ ಕುರಿತು ವ್ಯಾಖ್ಯಾನ ಮಾಡಿದ್ರು. ಏನ್ ಹೇಳ್ತಾರೆ? ಅಖಿಲ ಭುವನ ಜನ್ಮಸ್ಥೇಮ ಭಂಗಾದಿ ಲೀಲೆ, ಒಂದೂ ಬೆಳೆದ ಬ್ರಹ್ಮನೆ ಅಂತ ಹೇಳಿಕೊಂಡು ಹುಲ್ಲು ಕಡ್ಡಿ ತನಕ ಇರುವಂತಹ ಈ ಜಗತ್ತನ್ನ, ಅಖಿಲ ಭುವನವನ್ನ ಜನ್ಮ ಹುಟ್ಟಿಸುವುದೇನು, ಸ್ಥೇಮ ನಿಲ್ಲಿಸುವುದೇನು, ಭಂಗ ಆದಿ ಎಂದ್ರು. ಆದಿ ಅಂದ್ರೆ ಕಾಲಕಾಲಕ್ಕೆ ಮಾಡತಕ್ಕ ಬಗೆ ಬಗೆಯ ಸಂರಕ್ಷಣಾ ವ್ಯಾಪಾರಗಳು ಎಲ್ಲವೂ ಯಾವನಿಗೆ ಇಲ್ಲಯೋ. ಮತ್ತಲ್ಲೇ ನಿಂತಲ್ಲ ಸ್ವಲ್ಪ ಕೇಳಿ, ಲೀಲೆ ಅಂದ್ರೆ ಏನು ಅಂದ್ರೆ, ವಿನತ ವಿವಿಧ ಭೂತವ್ರಾತ ರಕ್ಷೈಕ ದೀಕ್ಷೆ, ತನ್ನನ್ನು ಆಶ್ರಯಿಸಿ ಪ್ರಣಾಮ ಮಾಡಿ ಶರಣಾಗತಿ ಮಾಡಿದ ಯಾವ ಬಗೆಯ ಪ್ರಾಣಿ ಪಶು ಪಕ್ಷಿ ಯಾವ ಜಾತ ಇದ್ರೂ ಅದೆಲ್ಲವನ್ನ ರಕ್ಷಿಸುವುದೇ ಯಾವನಿಗೆ ಆ ಲೀಲೆಯಾಗಿದೆಯೋ, ರಕ್ಷಾರೂಪ ವ್ಯಾಪಾರವಾಗಿದೆಯೋ ಅಂತ ಶ್ರುತಿ ಶಿರಸಿ ವಿದೀಪ್ತೆ ಬ್ರಹ್ಮಣಿ ಶ್ರೀನಿವಾಸೆ. ವೇದಾಂತದ ತಲೆ ಮೇಲೆ ದೀಪದಂತೆ ಬೆಳಗ್ತಾ ಇದ್ದಾನಲ್ಲ, ಲೋಕವನ್ನೆಲ್ಲ ಕತ್ತಲೆಯಿಂದ ವಿಮುಕ್ತಿ ಮಾಡಿ ಅಂಥವನಲ್ಲಿ ಭವತು ಮಮ ಪರಸ್ಮಿನ್ ಶಮುಷೀ ಭಕ್ತಿ ರೂಪ, ನನ್ನ ಜ್ಞಾನ ಅಲ್ಪ ಸ್ವಲ್ಪ ಉಪನಿಷತ್ತಿಂದ ತಿಳ್ಕೊಂಡ ಜ್ಞಾನ ಅವನಲ್ಲಿ ಪ್ರೇಮ ರೂಪವಾಗಿ ಭಕ್ತಿ ರೂಪವಾಗಿ ಪ್ರವಹಿಸಲಿ. ಇದು ಆಚಾರ್ಯರ ಇಡೀ ಬ್ರಹ್ಮಸೂತ್ರಾರ್ಥದ ಸಂಗ್ರಹದ ಶ್ಲೋಕ. ಇದರಲ್ಲಿ ಆ ಎರಡನೇ ಸಾಲದಲ್ಲಿ ಆಚಾರ್ಯರು ಏನ್ ಅಪ್ಪಣೆ ಕೊಟ್ರು ಅಂದ್ರೆ, ಜೀವಕೋಟಿಯ ರಕ್ಷಣೆಯೇ ಲೀಲೆಗೆ ಅರ್ಥ ಅಂತ ಹೇಳಿ. ಲೀಲಾ ವ್ಯಾಪಾರ ಅಂದ್ರೆ ಇದು ಹುಚ್ಚಲ್ಲ ಬೇಕಲ್ಲ ಶಿವಲೀಲೆ ಅಂತ ಹೇಳ್ತಾರೆ ನೋಡಿ ಕನ್ನಡದಲ್ಲಿ, ಅಂಥ ಲೀಲೆಯಲ್ಲ ಇದು. ನೀವು ಕೇಳಬಾರ್ದು, ನಾ ಹೇಳಬಾರ್ದು, ಏನೋ ಮಾಡ್ತಾನೆ, ಇದು ಉತ್ತರ. ದಿಸ್ ಇಸ್ ನೋ ಆನ್ಸರ್ ಟು ದಿ ಕ್ವಶನ್, ಪ್ರೈಮಾರ್ಡಿಯಲ್ ಕ್ವಶನ್ ಇದು. ಸಾಂಖ್ಯರು ಇರುವ ತನಕ ಈ ಪಕ್ಷ ಉಳಿಯುವುದೇ ಬ್ರಹ್ಮಸೂತ್ರದ ಒಂದು ಕಡೆಯಲ್ಲ, ಹತ್ತು ಕಡೆಯಲ್ಲಿ ಈ ಪ್ರಶ್ನೆ ಎಬ್ಬಿಸ್ತಾರೆ. ಏನೇ ಅವನು ದೇವರು ಲೀಲೆ ಲೀಲೆ ಅಂತ ಹೇಳ್ತೀರಿ ಅಂದ್ರೆ, ಮುಂದೆ ಬತ್ತ ಒಂದೊಂದು ಕಡೆಯಲ್ಲಿ ಹೇಳ್ತಾರೆ, ಅವನಿಗೆ ಈ ದೇವರಿಗೆ ಕರುಣಾಶೂನ್ಯತ್ವವೋ ದೋಷವೋ ಇದೆರಡೂ ತಟ್ಟುವುದಿಲ್ಲ. ಈ ಜಗದ್ ವ್ಯಾಪಾರದಲ್ಲಿ ಒಬ್ರು ಸತ್ರು, ಒಬ್ರು ಹತ್ರು, ಒಬ್ರು ಬಡವರಾದ್ರು, ಒಬ್ರು ರೋಗಿಗಳಾದ್ರು, ಈ ದೋಷ ಅವನಿಗೆ ತಟ್ಟೋದಿಲ್ಲ. ಯಾಕೆ ಅಂದ್ರೆ ಅವರವರು ಜೀವಾತ್ಮರು ಮಾಡುವ ಕರ್ಮಗಳ ಫಲದಿಂದ ಈ ವೈಷಮ್ಯಗಳು ಏರ್ಪಟ್ಟಿರುವುದರಿಂದ ವೈಷಮ್ಯ ನೈರ್ಗ್ರಣ್ಯೇನ ಸಾಪೇಕ್ಷತ್ವಾದಂತ ಸೂತ್ರ ಮಾಡಿದ್ರು. ಬ್ರಹ್ಮಸೂತ್ರಕ್ಕೆ ಪ್ರಧಾನವಾದ ಪೂರ್ವ ಪಕ್ಷ ಯಾವುದು? ಬೌದ್ಧರಲ್ಲ, ಸಾಂಖ್ಯ ಪಕ್ಷ. ದೇವರಿಲ್ಲ, ಜಗತ್ತಿದೆ, ಜಡ ಪ್ರಕೃತಿ ಇದೆ, ಜೀವಾತ್ಮ ಇದೆ, ಇದರ ಮೇಲೆ ಜಗತ್ ನಡ್ಕೊಂಡು ಹೋಗ್ತಾ ಇದೆ. ವೈ ಯು ವಾಂಟ್ ಗಾಡ್? ಮೂರನೇ ಡೈಮೆನ್ಷನ್ ಯಾಕೆ ಬೇಕು ನಿಮಗೆ? ಜಡ ಪ್ರಕೃತಿ ಜೀವ, ಪುರುಷ ಪ್ರಕೃತಿ, ಕ್ಷೇತ್ರ ಕ್ಷೇತ್ರಜ್ಞ, ಹೀಗೆರಡು ಸಾಕಲ್ಲ ನಿಮಗೆ. ದೇವರು ಯಾಕಕ್ಕೆ ಬೇಕು? ಇದು ಅನಾದಿಯಾದಂತಹ ನಿರೀಶ್ವರ ಸಾಂಖ್ಯರ ಪೂರ್ವ ಪಕ್ಷ. ಅದಕ್ಕೆ ಉತ್ತರಿಸ್ತಾರೆ ವೇದವ್ಯಾಸರು, ಆಗಲ್ಲ, ಜಡ ಪ್ರಕೃತಿ ತನ್ನಷ್ಟು ತಾನೇ ಸೃಷ್ಟಿ ಮಾಡೋದಿಲ್ಲ, ಈಶ್ವರಾಧಿಷ್ಠಿತರಾಗಿರಬೇಕು, ಈಶ್ವರನ ಕರುಣೆಯಿಂದ ಜಗತ್ ಸೃಷ್ಟಿಯಾಗತ್ತೆ. ಇಲ್ಲಿ ಆಚಾರ್ಯರು ವಿನತ ವಿವಿಧ ಭೂತವ್ರಾತ ರಕ್ಷೈಕ ದೀಕ್ಷೆ ಅಂದ್ರು. ಈ ರಕ್ಷಣೆ ಉದ್ದೇಶ ಯಾತ್ರ ಬಂದು ದೇವರಿಗೆ ಅಂದ್ರೆ, ಉಪನಿಷತ್ತು ನಿಂಟ್ಯೂಷನ್ ಹೇಳ್ತದೆ ಸಾಂದೋಗ್ಯದಲ್ಲಿ, ಪ್ರಳಯ ಕಾಲದಲ್ಲಿ, ನಿನ್ನೆ ಮೊನ್ನೆ ಯಾವತ್ತೋ ಹೇಳಿದೆ ಅಂತ ಕಾಣುತ್ತೆ, ಪ್ರಳಯ ಕಾಲದಲ್ಲಿ
ಭಗವಂತನ ಉದರದಲ್ಲಿ ಎಲ್ಲ ಸೇರ್ಕೊಂಡು ಬಿಡ್ತದೆ. ಉದಾಹರಣೆ ಕೊಟ್ಟದ್ದು ಯಾವುದು ಅಂದ್ರೆ, ಆಟ ಆಡುವ ಇಬ್ಬರು ಮಕ್ಕಳು ಒಬ್ಬರೊಬ್ಬರು ಹೊಡೆದಾಡಿ ಬಡದಾಡಿ ಜಗಳ ಮಾಡಿ ಅಪ್ಪ ಅಮ್ಮ ಅಂತ ಬಾಯಲ್ಲೆಬ್ಬಿಸಿ ಅದನ್ನು ನೋಡಲಾರದೆ ತಂದೆ ಕಪಾಳ ಚೆನ್ನಾಗಿ ಹೊಡೆದು ಪುರುಷದ ಮೇಲೆ ಬೆನ್ನು ಮೇಲೆ ಹೊಡೆದು ಸಾಕು ನೀವು ಮಾಡಿ ಹುಡುಗಾಟ ಅಂತ ಎಲ್ಲ ತಗದ ಆಚೆಗೆ ಎಸೆದು ಕ್ರಿಕೆಟ್ ದಾಂಡು ಗಿಂಡು ಕಟ್ಲೆ ಕೋಣೆಯಲ್ಲಿ ಕೂಡ ಹಾಕಿ ಒಂದ್ ದಿವಸ ಅವನು ಊಟ ಹಾಕಬೇಡ ಅಂತ ಹೇಳಿ, ಆಮೇಲೆ ರಾತ್ರಿಯಲ್ಲಿ ತಾನೇ ಅರ್ಧರಾತ್ರಿಯಲ್ಲಿ ಮಗು ಊಟ ಮಾಡಲಿಲ್ವಲ್ಲ ಅಂತ ತಾನೂ ಊಟ ಮಾಡಿದೆ ಸಂಕಟ ಪಟ್ಕೊಂಡು ಕತ್ಲೆ ಕೋಣೆ ತೆಗೆದು ನೋಡಿ ಹಾಗೆ ಬಿಟ್ಟು ತಾಮರಿಗಿರುವ ಮಗುವನ್ನು ಕಂಡು ಚೆನ್ನೈ ಮೇಲಿರುವ ಬಾಸುಂಡೆಯನ್ನು ನೋಡಿ ಅಯ್ಯೋ ಅವನು ಹೊಡೆದು ಬಿಟ್ಟನಲ್ಲ ಅಂತ ಕರುಣೆಯನ್ನು ತೋರಿಸುವಂತೆ ಅಚಿದ ವಿಶಿಷ್ಟ ಅನ್ ಪ್ರಳಯೇ ಜಂತೂರಮರೋಗ್ಯ ಜಾತ ನಿರ್ವೇದ ಕರಣ ಕಳೆಯವರ ಯೋಗಂ ವಿತರಸಿ ವೃಷಶೈಲನಾಥ ಕರುಣೇತ್ವಂ ದಯಾ ಶತಕ ಅಂತ ಒಂದು ಬರೆದ್ರು ವೇದಾಂತೇಶಿಗರು. ಭಗವಂತನ ದಯೆಯನ್ನ ಕುರಿತು 100 ಶ್ಲೋಕ ತಿರುಪತಿ ಶ್ರೀನಿವಾಸನ ವಿಷಯದಲ್ಲಿ ಬರೆದ್ರು. ಅದರಲ್ಲಿ ಈ ಉಪನಿಷತ್ ವಾಕ್ಯಕ್ಕೆ ಅರ್ಥ ಹೀಗೆ ನಿರೂಪಣೆ ಮಾಡ್ತಾರೆ. ಹಂತ ದೇವರು ನೋಡಿದಂತೆ ಪ್ರಳಯದಲ್ಲಿ ಕಲ್ಲು ಮುಳ್ಳುಗಳ ಜೊತೆಗೆ ಜೀವಾತ್ಮನನ್ನು ಸೇರಿಸಿ ಈ ಬಂಗಾರದ ಗಣಿಯಲ್ಲಿ ಕೋಲಾರದಲ್ಲಿ ಕಲ್ಲು ಮುಳ್ಳು ಕಲ್ಲು ಮಣ್ಣುಗಳ ನಡುವೆ ಬಂಗಾರದ ಹುಡಿ ಹೇಗೆ ಸೇರ್ಕೊಂಡಿರ್ತದೆಯೋ ಅಂತಹ ಸ್ಥಿತಿಯಲ್ಲಿ ಇದರ ಬೆಲೆ ಎಷ್ಟು, ಕಲ್ಲಿನ ಬೆಲೆ ಎಷ್ಟು, ಬೆಲೆ ಇಲ್ಲದನ್ನು ಬೆಲೆ ಇರುವುದನ್ನು ಹೀಗೆ ಸೇರಿಸಿಬಿಟ್ಟಲ್ಲ ಅಂತ ಪರಿತಾಪ ಪಡುವಂತೆ ಅಚಿದ ವಿಶಿಷ್ಟ ಅನ್ ಪ್ರಳಯೇ ಜಂತೂರವರೋಗ್ಯ ಜಾತ ನಿರ್ವೇದ ಅಚಿತ್ತಿಗಿಂತ ಬೇರೆ ಅಲ್ಲದಂತೆ ಕಾಣ್ತಾ ಇರತಕ್ಕಂತಹ ಸೂಕ್ತವಾದ ಜೀವವರ್ಗವನ್ನು ನೋಡಿ ಜಾತ ನಿರ್ವೇದ ನಿರ್ವೇದ ಅಂದ್ರೆ ಕರುಣೆ ಅಯ್ಯೋ ಹಂತ ಅಂದ್ರಂತೆ ಅಲ್ಲಿ ಸೃಷ್ಟಿಯ ಸಂಕಲ್ಪ ಅಂಕುರವಾಯಿತು. ಅಹಮಿಮಾಸ್ತಿಸ್ರೋ ಪ್ರಜಾ ಅನೇನ ಜೀವೇನ ಆತ್ಮನ ಅನುಪ್ರವಿಶ್ಯ ನಾಮರೂಪೇ ವ್ಯಾಕರವಾಣಿ. ಈ ಜೀವಾತ್ಮ ಉಸಿರಿದ್ದೂ ಉಸಿರಿಲ್ಲದಂತ ಸತ್ತಂತ ಬಿದ್ದಿದೆಯಲ್ಲ ಇದು, ಯಾಕೆ ನಾನಿಲ್ಲದೆ ಅಂದ್ರೆ ಉಸಿರಾಡೋಕ್ಕೂ ಶಕ್ತಿ ಇಲ್ಲವಲ್ಲ ಅಂತ ತಾನು ಆ ಜೀವಾತ್ಮನ ಒಳಗೆ ಅಂತರ್ಪ್ರವೇಶ ಮಾಡಿ ಆ ಜೀವಾತ್ಮನ ಆವಿಷ್ಕಾರಕ್ಕೆ ಹೊಸ ಜನ್ಮವನ್ನ ಕೊಟ್ಟಿರ್ತಾನೆ, ಅವನ ಮುಂದೆ ಸತ್ಕರ್ಮ ಸದನುಷ್ಠಾನ ಮಾಡ್ತಾನೆ ಅಂತ ಹೇಳಿ ಅಲ್ಲೇ ಪಕ್ಕದಲ್ಲಿದ್ದ ಆ ಮಣ್ಣು ಅಜಿತ್ ಎಂಬುದನ್ನ ಅವನಿಗೆ ಉಂಡೆ ಮಾಡಿ ಸೃಷ್ಟಿ ಮಾಡಿ ಇದು ತಲೆ ಇದು ಕೈ ಇದು ಕಾಲು ಎಂಬುದಾಗಿ ಮಾಡಿ ಆ ಜೀವಾತ್ಮನನ್ನು ಅದರೊಳಗೆ ತಾನು ಎಳೆದುಕೊಂಡು ಹೋಗಿ ತಾನು ಒಳಗೆ ಅಂತರಾತ್ಮನಾಗಿ ನಿಂತುಕೊಂಡು ಅಯ್ಯ ಈಗ ಅನುಷ್ಠಾನ ಮಾಡು, ಈಗ ನನ್ನನ್ನು ನೋಡು, ನನ್ನ ಪೂಜೆಯನ್ನು ಮಾಡು, ಲೋಕದಲ್ಲಿರುವ ವಸ್ತುಗಳೆಲ್ಲ ನನ್ನ ಶರೀರ ಅಂತ ನೋಡು ಎಂಬ ದಿವ್ಯಜ್ಞಾನವನ್ನು ಭಗವಂತ ಜೀವಾತ್ಮನ ಅಭಿವೃದ್ಧಿಗೋಸ್ಕರವಾಗಿ ಕೊಟ್ಟ. ಇದು ಸೃಷ್ಟಿಯ ಉದ್ದೇಶ ಎಂಬುದಾಗಿ ಇದು ಉಪನಿಷತ್ ವಾಕ್ಯಕ್ಕೆ ಇಷ್ಟು ಸೊಗಸಾದ ಅರ್ಥವನ್ನು ಆಚಾರ್ಯರು ಬರೆದಿದ್ದಾರೆ. ಎಲ್ಲರೂ ಹೋಗ್ತಾರೆ ಇದನ್ನ, ಆದ್ರೆ ಒತ್ತು ಕೊಟ್ಟು ಹೇಳೋದಿಲ್ಲ. ಒತ್ತು ಕೊಟ್ಟು ಹೇಳದೇ ಇರೋದ್ರಿಂದ ಈ ಜಗತ್ತಿದ್ರು ಇಲ್ಲದೆ ಇದ್ರು ಇದಕ್ಕೆ ಅರ್ಥವಿಲ್ಲ, ಇದು ಶೂನ್ಯ ಅನ್ನುವಂತಹ ಒಂದು ದುರ್ಭಾವನೆ ಅನೇಕ ಕಾಲದಿಂದ ಭಾರತೀಯರಲ್ಲಿ ಬರುವುದಕ್ಕೇನು ಕಾರಣ? ಇದನ್ನು ಕುರಿತು ಪ್ರವಚನ ಮಾಡೋದಿಲ್ಲ. ಜಗತ್ತಿನ ಅರ್ಥ ಇದೆ, ಅರ್ಥ ಇದೆ. ನೀವು ಮಕ್ಕಳು ಹಡಿಯೋದಕ್ಕೆ ಅರ್ಥವಿದೆಯೇ ತಾಯಂದಿರು? ಇದೆ. ಯಾಕೆ ಮಕ್ಕಳನ್ನು ಹಡಿದು ನೋಡಿ ಸಂತೋಷ ಪಡುವುದು ನಿಮ್ಮ ದೃಷ್ಟಿ, ಅದು ಅಷ್ಟಕ್ಕೆ ನಿಲ್ಲುವುದಿಲ್ಲ. ಆ ಮಕ್ಕಳನ್ನ ಸಕಾಲಕ್ಕೆ ಸರಿಯಾಗಿ ಸ್ಕೂಲ್ಗೆ ಸೇರಿಸಿ ಅವರಿಗೆ ಹೊಟ್ಟೆ ಬಟ್ಟೆಗೆ ಹಾಕಿ ಅವನು ಒಳ್ಳೆ ಇಂಜಿನಿಯರೋ ಡಾಕ್ಟರೋ ಒಳ್ಳೆ ಪದವಿಯನ್ನು ಪಡೆದು ಯಾರು ಅಕ್ಕಪಕ್ಕದವರೆಲ್ಲ ಬಂದು ಎಂಥ ಮಕ್ಕಳನ್ನ ಹಡಿದ್ರಮ್ಮ ಅಂತಂದ್ರೆ ನೀವು ಸಂತೋಷ ಪಡುವಂತೆ ಈ ಲೋಕ ಸೃಷ್ಟಿಯ ವ್ಯಾಪಾರದಲ್ಲಿ ಆನಂದಮಯನಾಗಿರುವ ಭಗವಂತನ ಉದ್ದೇಶ ಇದು ಅನಪಲಪನೀಯ, ಯಾರು ಇಲ್ಲ ಅಂತ ಹೇಳು ಕಾರದೇ ಇರುವಂತಹ ಸಿದ್ಧಾಂತ. ಅದೇ ಉದಾವರ ತತ್ವಶೇಷಾನ ಅಮೃತತ್ವ ಪದವಿ ಅಂದ್ರೆ ಆತ್ಮ ವಿಕಾಸ ಆಗಬೇಕು. ನಾನು ಹೇಳಿದ್ರು ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ. ಕತ್ತಲೆ ಕೋಣೆಯಲ್ಲಿ ಮಲಗಿರುವ ಮಗುವನ್ನು ನೋಡಿದ್ರೆ ಯಾವ ತಂದೆ ಸಂತೋಷ ಆಗುತ್ತೆ ಹೇಳಿ, ದುಃಖ ಆಗುತ್ತೆ. ಅವನನ್ನು ಹೊರತರ್ ನೆನ್ನೆ ಹೊಡೆದು ಬಿಟ್ಟೆ ಕಾಣ ತಪ್ಪು ತಿಳ್ಕೊಬೇಡ ಮಗು ಅಂತ ಮುದ್ದು ಮಾಡಿ ಮುದ್ದು ಮಾಡಿದ್ರು ಮಗು ಕೋಪ ಇರುತ್ತೆ. ಹೊಡೆಯೋದೇನು ಈಗ ಬಂದು ಮುದ್ದು ಮಾಡೋದೇನು, ಎರಡು ಬೇಡ ಹೋಗು ಅಂತ ಅವನು. ಇಲ್ಲಪ್ಪ ಹೀಗಾಯ್ತು ಅಂತ ಅವನನ್ನು ರಮಿಸಿ ಅವನು ಮತ್ತೆ ಸ್ನಾನ ಗಿನ ಮಾಡಿಸಿ ಹೊಸ ಬಟ್ಟೆ ತಂದು ಕೊಡ್ತೀನಿ ನೋಡಪ್ಪ, ಹೊಸ ಪುಸ್ತಕ ತಂದು ಕೊಟ್ಟಿದ್ದೀನಿ, ನಿನಗೆ ಹೊಸ ಮೇಷ್ಟನ್ನು ಗೊತ್ತು ಮಾಡಿದ್ದೀನಿ. ಕ್ರಮೇಣ ಅವನ ಕೋಪವನ್ನು ಆರಿಸಿ ಅವನನ್ನ ಒಳ್ಳೆಯ ಸ್ಥಿತಿಯಲ್ಲಿ ಮನಸ್ಸಲ್ಲಿಡುವುದು ಏನು ಬೇಕೋ ಅದೆಲ್ಲವನ್ನ ಭಗವಂತ ಮಾಡ್ತಾನೆ. ಪಂಚಾಯತ್ ಬೆಣ್ಣೆ ಖರ್ಚು ಮಾಡ್ತಾನೆ. ಇದು ಅವನ ದಿವ್ಯವಾದ ಕರುಣಾ ವ್ಯಾಪಾರ. ಈ ಕರುಣಾ ವ್ಯಾಪಾರವನ್ನು ತೆಗೆದರೆ ಭಗವತ್ ಸ್ವರೂಪದಲ್ಲಿ ಏನೂ ಇಲ್ಲ. ದೋಷಾಭವೇ ಯುರೇತೆ ಯದಿ ರಾಮ ದಯೇ ತ್ವಯಾ ವಿನಾ ಭೂತಾ ವೃಷಗಿರಿ ಮೇಧಿ ಗುಣಾ ಬೋಧ ಬಲೈಶ್ವರ್ಯ ವೀರ್ಯ ಸತ್ಯಮುಖಾ. ಭಗವಂತನಿಗೆ ಜ್ಞಾನ ಇದೆ, ಶಕ್ತಿ ಇದೆ, ವೀರ್ಯವಿದೆ, ಬಲವಿದೆ. ಕರುಣೆಯೊಂದಿಲ್ಲ ಅಂದ್ರೆ ಇವೆಲ್ಲವೂ ದುರ್ಗುಣಗಳಾಗಿಬಿಡುತ್ತೆ ಎಂದು. ಒಬ್ಬನಿಗೆ ಕರುಣೆ ಇಲ್ಲ ಬಲ ಇದೆ, ಕರುಣೆ ಇಲ್ಲದೆ ಇದ್ದವನು ಬಲ ಲೋಕಕ್ಕೆ ಹಾನಿಕರವಾಗುತ್ತೆ, ಕರುಣೆ ಇಲ್ಲದೆ ಇದ್ದವನ ಜ್ಞಾನ ವಿಪರೀತ ಜ್ಞಾನ ರಾವಣ ಜ್ಞಾನ ಆದಾಗ ಆಗುತ್ತೆ, ಕರುಣೆ ಇಲ್ಲದೆ ಇದ್ದವನ ಐಶ್ವರ್ಯ ಅಪವ್ಯಯದಲ್ಲೇ ಹೋಗುತ್ತೆ, ಜೂಜಾಡ್ತಾನೆ ಸೊಳ್ಳೆ ಮನೆಗೆ ಹೋಗ್ತಾನೆ,
ಆದ್ರಿಂದ ಯದಿನಾಮ ದಯೇ ತ್ವಯಾ ವಿನಾ ಭೂತ ಭಗವಂತನ ಗುಣಗಳಲ್ಲಿ ಆ ದಯಾಗುಣ ವಾತ್ಸಲ್ಯ ಗುಣ ಅನ್ನೋದು ಮೂರ್ಧನ್ಯವಾದದ್ದು. ಶ್ರೀಮದ್ ರಾಮಾಯಣದಲ್ಲಿ ಕೂಡ ವಾಲ್ಮೀಕಿ ನಾರದರನ್ನು ಪ್ರಶ್ನೆ ಮಾಡುವಾಗ ಈ 16 ಗುಣ ಸಂಪನ್ನ ಯಾರು ಅಂತ ಕೇಳುವಾಗ ಮೊದಲನೇದು ಗೋನ್ವಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ತಶ್ಚವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಚ್ಯ ದೃಢವ್ರತ ಚಾರಿತ್ರೇಣ ಚಕೋಯುಕ್ತ ಸರ್ವಭೂತೇಶು ಕೋಹಿತ ವಿದ್ವಾನ್ ಕ. ಒಂದೇ ಉಸಿರು ಹೇಳ್ತಾರೆ ವಾಲ್ಮೀಕಿ. ಆ ಭಗವಂತನ ಗುಣಗಳನ್ನು ಅರ್ಚನೆ ಮಾಡಿದ ಒಂದೊಂದಾಗಿ ಹೇಳಿ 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 ಉಳಿದ ಗುಣಗಳನ್ನೆಲ್ಲ ಒಂದು ತಕ್ಕಡಿ ತ್ರಾಸಲ್ಲಿ ಹಾಕಿದರೆ ಗುಣವಾನ್ ಎಂಬುದಾಗಿ ಆ ವಾತ್ಸಲ್ಯ ಗುಣವನ್ನು ದೋಷವನ್ನು ಎಣಿಸದೇ ಭಗವಂತ ನಿಮ್ಮ ಮಕ್ಕಳು ತಪ್ಪನ್ನೇ ಮಾಡಬಹುದು, ಸಣ್ಣ ಕೂಸು ನಿಮ್ಮ ತೊಡೆಯಲ್ಲೇ ಮುಂಚೆ ಒಯ್ಯಬಹುದು, ಗೊತ್ತಿಲ್ಲದೆ ದೇವರ ಸಾಲಿಗ್ರಾಮ ತಗೊಂಡೋಗಿ ಅದನ್ನು ಹೋಲಿ ಗೆಜ್ಜಿಗಂತ ಆಡಬಹುದು, ಅಡಿಗೆ ಮಾಡ್ತಾ ಇರುವಾಗ ಒಂದು ಇಡೀ ಮಣ್ಣನ್ನು ತಂದು ಹಾಕಬಹುದು. ಮಕ್ಕಳೆಲ್ಲ ಆಟ ಆಡ್ತಾರೆ. ಈ ಆಟ ಮಾಡಿದ್ರು ಅಯ್ಯೋ ತಿಳಿದೇ ಮಾಡಿತು, ಹೊಡೆದ್ರೆ ಅದಕ್ಕೇನು ನೋವಾಗುತ್ತೆ ಅಂತ ಹೇಳಿ ಸಹಿಸಿಕೊಳ್ಳುವಂತೆ ಅಪರಾಧವನ್ನೇ ಮಾಡುವ ಕಂಕಣ ಕಟ್ಕೊಂಡಿರ್ತಕ್ಕಂತಹ ನಮ್ಮನ್ನು ನೋಡಿ ಭಗವಂತ ಅಯ್ಯೋ ಇದು ತಿಳುವಳಿಕೆ ಇಲ್ಲ, ತಿಳುವಳಿಕೆ ಇದ್ರೆ ಈಗ ನಂದೇ ತಪ್ಪು ಕೊಡಲಿಲ್ಲ ಅಂತ ಕಾಣುತ್ತೆ ಅಂತ ಎಷ್ಟು ಅವನು ಹೇಳ್ತಾರೆ. ಭಗವಂತ ನಾನಾ ರೀತಿಯ ರಕ್ಷಣೆಗಳನ್ನು ಮಾಡ್ತಾನೆ. ಇದನ್ನು ತೆಗೆದು ಬಿಟ್ಟರೆ ವೇದಾಂತದಲ್ಲಿ ಉಸಿರಿಲ್ಲ, ಇದನ್ನು ತೆಗೆದು ಮಾತಾಡೋದ್ರಿಂದ ವೇದಾಂತ ಅಂದ್ರೆ ಸಪ್ಪೆ ನಮ್ಗೆ ಹಿಡಿಸೋದಿಲ್ಲ ಅಂತ ಹೋಗಿ ಬಿಡ್ತಾರೆ. ವೇದಾಂತ ಕಾಲಕ್ಷೇಪ ಜನ ಯಾಕೆ ಕೊಡೋದಿಲ್ಲ, ಯು ಡೋಂಟ್ ಪ್ರೆಸೆಂಟ್ ಗಾಡ್ ಇಸ್ ರೈಟ್ ವೇ. ಆದ್ರಿಂದ ಇಲ್ಲಿ ಉತಾಮೃತತ್ವಶೇಷಾನ ಅಮೃತ ಪದವಿ ಅದನ್ನು ಕೊಡುವುದಕ್ಕೆ ಒಡೆಯ ಅವನು, ಉಳಿದವರು ಮೋಕ್ಷ ಪ್ರದರಲ್ಲ. ಬ್ರಹ್ಮಸೂತ್ರಕಾರರು ಕೊನೆಯ ಅಧ್ಯಾಯದ ಕೊನೆಯ ಸೂತ್ರಗಳ ಹಿಂದೆ ಹೇಳ್ತಾರೆ, ಜಗದ್ ವ್ಯಾಪಾರ ವರ್ಜಂ. ಜೀವಾತ್ಮ ಭಗವಂತನ ಸಮೀಪಕ್ಕೆ ಮೋಕ್ಷದಲ್ಲಿ ಸೇರಿದಾಗ ಹೆಚ್ಚು ಕಮ್ಮಿ ಭಗವಂತನಂತೆಯೇ ಆಗಿಬಿಡ್ತಾರೆ. ಜಗದ್ ವ್ಯಾಪಾರ ವರ್ಜಂ, ಸೃಷ್ಟಿ ಸ್ಥಿತಿ ಲಯ ಈ ಮೂರನ್ನು ಮಾಡುವುದಿಲ್ಲ, ಲಕ್ಷ್ಮೀಪತಿತ್ವ ಅನ್ನೋದು ಅವನಿಗಿಲ್ಲ. ಉಳಿದಿದ್ದರಲ್ಲಿ ಸಾರೂಪ್ಯ ಉಂಟು ಅವನಿಗೆ. ಪರಮಂ ಸಾಮ್ಯಂ ಉಪೈತಿ ನಿರಂಜನ ಪರಮಂ ಸಾಮ್ಯಂ ಉಪೈತಿ ಮಮ ಸಾಧರ್ಮ್ಯಮಾ ಗತಾ ಗೀತೆಯನ್ನು ಕೂಡ ಹೇಳ್ತಾರೆ. ಅಂತ ದಿವ್ಯ ಭೋಗವನ್ನ ಕೊಡ್ತಾರೆ ಸ್ವಾಮಿ ವೇದಾಂತೇಶಕರು. ಇದಕ್ಕೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ರಾಜ ತನಗೋಸ್ಕರ ಮಾಡಿಸಿಕೊಂಡಿದ್ದ ಕ್ಷೀರಾನ್ನವನ್ನ ತನ್ನ ಪಂಜರದ ಗಿಣಿಗೂ ಕೊಡುವಂತೆ, ತಾನು ತಿಂದು ಮಿಕ್ಕ ಶೇಷವನ್ನ ತನ್ನ ಆಪ್ತ ಸೇವಕ, ತನ್ನ ಕಾಲಿಗೆ ಪಾದರಕ್ಷೆ ತೊಡಿಸೋನು, ತನಗೆ ಬೇಟ ಹಾಕೋವನಿಗೂ ಅಯ್ಯ ನೀನು ತಗೋ ನೀನು ತಗೋಂತ ಅವರಿಗೂ ಕೊಡುವಂತೆ, ತಾನು ಕೊಡತಕ್ಕ ಭೋಗದಲ್ಲಿ ಅಂಶವನ್ನ ತನ್ನ ಮಕ್ಕಳಿಗೆ ಮುಕ್ತಾವಸ್ಥೆಯಲ್ಲಿ ಕೊಡ್ತಾನೆ. ಅದು ಅಮೃತತ್ವ ಪದವಿ ಅಂದ್ರೆ ಅದು. ಪುನಃ ಸಂಸಾರಕ್ಕೆ ಬರದೆ, ಪುನಃ ಕಷ್ಟಪಡದೆ, ಪುನಃ ಅಗಲಿಕೆ ಇಲ್ಲದೆ, ಹಸಿವು ಬಾಯಾರಿಕೆ ಇಲ್ಲದೆ ಅವನಂತೆಯೇ ನಾವು ಆ ನಿರಂತರವಾದ ಆಪ್ನೋತಿ ಸ್ವರಾಜ್ಯಂ ಆಪ್ನೋತಿ ಮನಸಸ್ಪತಿ ವಾಕ್ಪತಿ ಚಕ್ಷುಷ್ಪತಿ ಶ್ರೋತ್ರಪತಿ ವಿಜ್ಞಾನಪತಿ ಏತತ್ತತೋ ಭವತಿ ಅಹಮನ್ನ ಮಹಮನ್ನ ಮಹಮನ್ನಂ ಅಹಮನ್ನಾದೋ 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 ಅಹಗ್ನಿ ಶ್ಲೋಕ ಅಹಗ್ನಿ ಶ್ಲೋಕ ಜೋಡು ಗುಪ್ತಾತ್ಮನಾದವನು ದಿವ್ಯಲೋಕದಲ್ಲಿ ಎಂಥ ಸಾಮಗಾನವನ್ನು ಮಾಡ್ತಾನೆ ಅನುಭವಿಸ್ತಾನೆ ಅಂತಹ ದಿವ್ಯ ಪದವಿ ಅದು ಅಮೃತತ್ವ. ಅದನ್ನೇ ನೆನ್ನೆ ಯಾಜ್ಞವಲ್ಕರ ಕಥೆಯಲ್ಲಿ ಹೇಳಿದ್ದು. ಅದನ್ನು ಬಯಸಿ ಯದಿಚ್ಛಂತೋ ಬ್ರಹ್ಮಚರ್ಯಂಚರಂತಿ, ಎಲ್ಲ ಸನ್ಯಾಸಿಗಳು ಯೋಗಿಗಳು ಜ್ಞಾನವಂತರು ಅದನ್ನೇನು ಬಯಸ್ತಾರೆಯೋ ಅದನ್ನು, ಮತ ಪಂಗಡ ಜಾತಿ ಭೇದ ಅನ್ನೋದಿಲ್ಲ. ಅಮೃತ ಪದವಿ ಅನ್ನೋದು ಒಂದೇ, ದ್ವೈತಿಗಳಿಗೊಂದು ಅದ್ವೈತಿಗಳಿಗೊಂದು. ಇದು ಅವಿವೇಕದಲ್ಲಿ ಹೇಳ್ತೇವೆ. ಇಲ್ಲಿ ಸಾಧನೆ ಮಾಡುವಾಗ ನೀವು ನಾವು ಅವರವರು ಬೇರೆ ಇರ್ತೇವೆ. ಭಗವಂತನ ಸನ್ನಿಧಿಯಲ್ಲಿ ಅನುಭವಿಸ್ತಕ್ಕಂತಹ ಅವನ ದಿವ್ಯಾನಂದದ ಸುಖ ಇದೆಯಲ್ಲ, ಅದು ಇಲ್ಲಿ ಬ್ರಾಹ್ಮಣ, ಅವನು ಕ್ಷತ್ರಿಯ, ಅವನು ಚಂಡಾಳ, ಅವನು ನಾಯಿಮಾಂಸ ಬೇಯಿಸೋನು, ಇದು ಈ ಜನ್ಮದಲ್ಲಿ ಹುಲಿಯಾಗಿದೆ. ಇದು ಕರ್ಮಕೃತ ಶರೀರವೇ ಹೊರತು ಜೀವಾತ್ಮ ಸ್ವರೂಪ ಎಂಬುದು ಪರಿಶುದ್ಧ. ಒಂದು ಮಣಿ, ದಿವ್ಯವಾದಂತಹ ವಜ್ರಮಣಿಯನ್ನು ಕೊಳಕು ಬಟ್ಟೆಯಲ್ಲಿ ಕಟ್ಟಿ ನೀವು ಕಸಲು ಬುಟ್ಟಿಯಲ್ಲಿ ಹಾಕಿರ್ಬಹುದು, ಚಿಪ್ಪೆ ಗುಂಡಿಯಲ್ಲಿ ಹಾಕಿರ್ಬಹುದು, ಆದ ಮಾತ್ರಕ್ಕೆ ಅದರ ಪರಿಶುದ್ಧತ್ವ ಹೋಗಿಬಿಡೋದಿಲ್ಲ. ಅದು ತೆಗಿಬೇಕು, ಉಜ್ಜಬೇಕು, ತೊಳಿಬೇಕು. ಯಾವ್ಯಾವ ಶರೀರದಲ್ಲೋ ಬಂದಿರುತ್ತೆ ಅದು ಹಂದಿ ನಾಯಿ ಜನ್ಮಗಳಲ್ಲಿ. ಅಂತಹ ಜೀವಾತ್ಮವನ್ನು ಆವಿಷ್ಕರಿಸಿ ಆ ಕೊಳೆಯಿಂದೆಲ್ಲ ತೆಗೆದು ಅಮರತ್ವವನ್ನ ಉಂಟು ಮಾಡಿ ತನ್ನ ಎದೆಯಲ್ಲಿ ಭೋಗ್ಯವನ್ನಾಗಿ ಕೌಸ್ತುಭಗಣ್ಯನಾಗಿ ಭಗವಂತ ಧರಿಸ್ತಾನೆ ಎನ್ನುವುದು ಆರಂಭಗಳಲ್ಲಿ ಹೇಳ್ತಾರೆ. ಇಷ್ಟು ಸ್ಪಷ್ಟವಾಗಿ ವೇದಾಂತದಲ್ಲಿ ಕೌಸ್ತುಭದ ಉದಾಹರಣೆ ಕೊಡದೇ ಇದ್ರು ಇತಿಹಾಸಗಳಲ್ಲಿದೆ, ಪುರಾಣಗಳಲ್ಲಿದೆ. ಆದ್ರಿಂದ ಅದು ನಮಗೆ ಗಮ್ಯವಾದ ಸ್ಥಾನ. ಉತಾಮೃತತ್ವಶೇಷ ಯಾರಿಗೆ ಕೊಡ್ತಾನೆ ಪದವಿಯನ್ನ? ಯದನ್ನೇ ನಾತಿರೋಹತಿ, ಅನ್ನವನ್ನ ತಿಂದು ಬೆಳೆಯತಕ್ಕಂತಹ ಜೀವವರ್ಗ. ಅನ್ನದಿಂದ ಉಪಲಕ್ಷಣ ಅಂತ ಹೇಳ್ತಾರೆ. ಜಡವರ್ಗಕ್ಕೆ ಮೋಕ್ಷವಿಲ್ಲ. ಅನ್ನೇನ ಯದ್ಯದ್ ಅತಿರೋಹತಿ, ಅತಿರೋಹತಿ ಅಂದ್ರೆ ಮೇಲೆ ಮೇಲೆ ಕೇಳಿ ಬೆಳ್ಕೊಂಡು ಹೋಗುತ್ತೆ. ಅನ್ನವನ್ನ ತಿರುಗುವ ತಿನ್ನುವ ವರ್ಗವಾದ ಜೀವಾತ್ಮ ಅನ್ನೋದು ಏನಿದೆಯೋ ಅದು ಮೈತ್ರಿ ಸಣ್ಣ ಕೃಮಿ ಇರಬಹುದು, ಬ್ರಹ್ಮದೇವ ಇರಬಹುದು, ಅಥವಾ ಇಂದ್ರಾದಿ ದೇವತೆಗಳಿರಬಹುದು, ಗಂಧರ್ವರಿರಬಹುದು. ಅನ್ನವಿಲ್ಲದೆ ಈ ಯಾವ ವರ್ಗವೂ ಚೇತನ ವರ್ಗ ಬದುಕೋದಿಲ್ಲ.
ಅವೆಲ್ಲಕ್ಕೂ ಮೋಕ್ಷವನ್ನು ಕೊಡ್ತಾನೆ, ನಿಮಗುಂಟು ನಿಮಗಿಲ್ಲ ಅಂತ ಹೇಳೋದಿಲ್ಲ, ಪಿಕ್ ಅಂಡ್ ಚೂಸ್ ಇಲ್ಲ. ಇದನ್ನೇನ ತಿರೋಹತಿ ಏತಾವಾನಸ್ಯ ಮಹಿಮಾ, ಇಷ್ಟೊಂದು ಮಹಿಮೆ ಉಂಟಪ್ಪ ಭಗವಂತನಿಗೆ. ಏತಾವಾದ್ರೆ ಇಷ್ಟೇ ಅಂತ ಅರ್ಥ ಅಲ್ಲ, ಇಷ್ಟೆಲ್ಲ ಇದೇನು ಅರ್ಥ ಅಲ್ಲ. ಏತಾವಾನ್ ಅಂದ್ರೆ ಏತ ಇಷ್ಟೇ, ಮಿತಿ ಹೇಳೋದಕ್ಕೆ ಹೇಳಲಿಲ್ಲ ಇದನ್ನ. ಅಲ್ಲ, ಮೋಕ್ಷವನ್ನೇ ಕೊಡುವ ಭಗವಂತ, ದಿವ್ಯಾನಂದವನ್ನೇ ಕೊಡುವವನು, ಅಮೃತ ಪದವಿಯನ್ನೇ ಕೊಡುವವನು, ಇನ್ನೇನನ್ನ ಕೊಡಲಾರ? ಕೆಳಗಿಂದ ಯೋಚನೆ ಮಾಡಿ ನೋಡಿ, ಕರ್ಪೂರ ಮಾಡುವನ ಅಂಗಡಿ ಹೋಗಿ, ಸ್ವಾಮಿ ಇವತ್ತು ಒಂದು ವಜ್ರಮಣಿ ಬೇಕಾಗಿದೆ, ನಾಳೆ ದುಡ್ಡು ಕೊಡ್ತೇನೆ ಅಂತಂದ್ರೆ ಅವನು ಕಣ್ಣ ನೀರು ಹಾಕ್ತಾನೆ. ನಾನು ದೇವರು ಕರ್ಪೂರ ಮಾಡ್ತಾ ಕೂತಿದ್ದೇನೆ, ಇವನು ಒಂದು ಲಕ್ಷಾಂತರ ರೂಪಾಯಿ ಬೇರೆ ವಜ್ರಮಣಿ ಕೇಳಿದ್ದಲ್ಲ, ತೊಂಗು ಮುಂಜಿ ಇಟ್ಟು ಹೊರ. ಅಯ್ಯೋ ನಾನು ಕೇಳಿ, ವಜ್ರಮಣಿ ಮಾರುವನ ಹತ್ರ ಹೋಗಿ ನಾನು ಬೆಳಗ್ಗೆ ಕರ್ಪೂರ ದೇವರಿಗೆ ಆರತಿ ಮಾಡೋದು ಮರ್ತು ಬಿಟ್ಟೆ, ಅಂಗಡಿಯೆಲ್ಲ ಹಾಕ್ಬಿಟ್ಟಿದ್ದಾರೆ, ಅವ್ರು ಸ್ವಲ್ಪ ಕರ್ಪೂರ ಕೊಡ್ತೀರಾ? ಅದೇ ಕರ್ಪೂರ ತರಿಸಿ ಕೊಡ್ತಾನು. ಕರ್ಪೂರವನ್ನೇ ಮಾಡುವವನು ನಿಮಗೆ ತುಳಸಿಯನ್ನು ಕೊಡ್ತಾನೆ, ವಜ್ರವನ್ನು ಮಾಡುವವನು ಏನನ್ನು ಬೇಕಾದರೂ ತಂದು ಕೊಡಬಲ್ಲ, ಯಾಕೆ ಅವರಿಗೆ ಧನಿಕತ್ವ ಆಧ್ಯಾತ್ಮವಿದೆ. ಇದ್ರಲ್ಲಿ ಮಾಡುವವನು ಬರೀ ಇದ್ರಲ್ಲಿ ಮಾತ್ರ ಕೊಡಬಲ್ಲ. ದೇವತರು 33 ಕೋಟಿ ಅಂತ ಹೇಳ್ತೇವೆ, ಅದು ಮುಖ್ಯ ವೃತ್ತಿಯಲ್ಲಿ ಒಂದೊಂದು ಶಬ್ದಕ್ಕೂ ಭಗವಂತನನ್ನು ಹೇಳುತ್ತೆ ಅನ್ನೋದು ಒಂದು ದೃಷ್ಟಿ. ಐತಿಹಾಸಿಕ ಪೌರಾಣಿಕ ಅರ್ಥದಲ್ಲಿ ನಮ್ಮಂತಹ ಒಬ್ಬೊಬ್ಬ ಜೀವಾತ್ಮರು ಪುಣ್ಯವಶದಿಂದ ಅನೇಕ ವರ್ಷ ಭಗವಂತನನ್ನು ಕುರಿತು ತಪಸ್ಸು ಮಾಡಿ, ಒಬ್ಬ ಇಂದ್ರ ಪದವಿ ಪಡೀತಾನೆ, ಒಬ್ಬ ರುದ್ರ ಪದವಿ ಪಡೀತಾನೆ, ಒಬ್ಬ ಬ್ರಹ್ಮ ಪದವಿಯನ್ನು ಪಡೀತಾನೆ, ಒಬ್ಬ ದಿಗ್ಪಾಲಕ ಪದವಿಯನ್ನು ಪಡೀತಾನೆ, ಈ ಜಾಗದಲ್ಲಿ ನಿಂತುಕೊಂತ ತೋರಿಸ್ತಾನೆ. ಆದರೆ ಇಂಥ ಜೀವಾತ್ಮರು ದೇವತೆಗಳಾಗಿ ಆಯಾ ಜಾಗದಲ್ಲಿ ಪದವಿಗಳನ್ನು ಆಡಿದರು, ಅವರು ಮೋಕ್ಷ ಪದವಿಯನ್ನು ಕೊಡುವ ಅರ್ಹತೆಯನ್ನು ಹೊಂದಿಲ್ಲ. ಯಮದೇವತೆ ಹತ್ರ ಹೋಗಿ ಮೋಕ್ಷ ಕೊಡುವಂತ ಕೇಳಿದ್ರೆ ಅವನಿಗೆ ಅವಮಾನ ಮಾಡಿದಾಗುತ್ತೆ, ಯಾಕೆ ಅವನಲ್ಲಿ ಏನಿಲ್ಲೋ ಅದನ್ನೇ ಕೇಳಿದಾಗುತ್ತೆ. ಶೆಟ್ಟರ ಅಂಗಡಿಗೆ ಸಾಯಂಕಾಲ ಹೋಗಿ ಉಪ್ಪುಂದ ಅಂತ ಕೇಳಿದ್ರೆ ಪಪ್ಪು ಉಂದಿ ಇರ್ತಾರೆ, ಅದಕ್ಕೆ ಹೇಳ್ರಿ. ಇಲ್ಲ ಅನ್ನೋ ಮಾತು ಅವ್ರ ಬಾಯಲ್ಲಿ ಬರಬಾರ್ದು. ಅಂಗಡಿಯಲ್ಲಿ ದೀಪ ಹಚ್ಚೋ ಹೊತ್ತಲ್ಲಿ ಉಪ್ಪಿದೆಯೇನೆಯ ಅಂತ ಕೇಳಿದ್ರೆ ನನ್ನ ರೇಗಿಸೋಕೆ ಬಂದಿದ್ದಾನೆ ಅಂತ ಬೈತಾರೆ. ಅವನು ಉಪ್ಪಿರ್ಬೋದು ಅಥವಾ ಇಲ್ದೇನೆ ಇರ್ಬೋದು, ಪಪ್ಪಿದೆ ಬೇಳೆ ಇದೆ ಅಂತ. ನಾವು ನಮ್ಮ ಗುರುಗಳು ದಿವ್ಯ ಪ್ರಪಂಚ ವ್ಯಾಖ್ಯಾನದಲ್ಲಿ ಒಂದು ನೋಡೋದಕ್ಕೆ ಸ್ವಲ್ಪ ಮನಸ್ಸಿಗೆ ನಿಮ್ಗೆ ಹೇಗೆ ಅನಿಸುತ್ತೆ, ಜುಗುಪ್ಸಾಭಾವ ಆ ಹೋಲಿಕೆ ಪಡ್ತಾರೆ. ಒಬ್ಬ ದಿಗಂಬರ ಸ್ವಾಮಿ ಇದ್ದಾರೆ, ಉಟ್ಕೊಳ್ಳೋಕೆ ಅವನಿಗೆ ಬಟ್ಟೆ ಇಲ್ಲ, ಅವನ ಹತ್ರ ಹೋಗಿ ತುಂಬಾ ಚಳಿಯಾಗಿದೆ ಸ್ವಾಮಿ, 2 ಮೊಳ ಬಟ್ಟೆ ಕೊಡಿ ಅಂತ ಕೇಳಿದಾಗುತ್ತೆ. ಮೋಕ್ಷ ಪದ್ಧತಿ ಅವ್ರನ್ನ ಅವಮಾನ ಮಾಡೋದು ಹೇಳಿದ್ದಲ್ಲ, ಅವನೇ ವಿರಕ್ತ, ಅವನಲ್ಲಿ ಏನೂ ಇಲ್ಲ. ಅವನಲ್ಲಿ ಹೋಗಿ ಕೇಳಿದ್ರೆ ಒಂದೊತ್ತು ಊಟ ಕೇಳಿದೆ ಇರೋನು, ನಾ ಸ್ವಾಮಿ ಇವತ್ತು 5 ಜನ ಬರ್ತೀವಿ ದಯವಿಟ್ಟು ಊಟ ಹಾಕ್ಬಿಡಿ ಅಂತ ಹೇಳಿದ್ರೆ, ಅವರು ರೀಟೇಲ್ ಮರ್ಚೆಂಟ್ ಇದ್ದಾರೆ, ಬೀಡ ಅಂಗಡಿ ಇಟ್ಕೊಂಡು ಕೂತಿರ್ತಾನೆ, ಅವನಲ್ಲಿ ಏನು ಕೇಳ್ಬೋದು, ಸಿಗರೇಟ್ ಕೇಳ್ಬೋದು, ಬೀಡಿ ಕೇಳ್ಬೋದು, ಬಹಳ ಅಂದ್ರೆ ಬೆಂಕಿ ಬಟ್ಟನ ಕೇಳ್ಬೋದು. ಅದು ಬಿಟ್ಟು ನೀವು ಅವನಲ್ಲಿ ಇಲ್ದೇ ಇರೋದನ್ನು ಕೇಳಿದ್ರೆ ಹಾಕ್ಬೋದು. ಘಂಟಾ ಕರ್ಣನ ಕತೆ ನೀವೆಲ್ಲ ಕೇಳಿದ್ದೀರಿ, ಹರಿವಂಶದಲ್ಲಿ ಬರುವಂತಹ ಕತೆ ಇದು. ದೇವತಾ ವ್ಯತ್ಯಾಸ ಯಾಕೆ ತಿಳ್ಕೋಬೇಕು, ಶಿವನ್ ನಾರಾಯಣನನ್ನೇ ಆಶ್ರಯ ಮಾಡಬೇಕು, ಅವನೇ ಸಕಲ ದೇವತಾ ಸಾರ್ವಭೌಮ. ಅಲ್ಲಿ ಪೂಜೆ ಮಾಡಿದ್ರೆ ಎಲ್ಲ ದೇವತೆಗಳಿಗೂ ಪೂಜೆ ಸಂದಾಗ ಆಗುತ್ತೆ. ಬೇರು ನೀರುಂಡಾಗ ತಣಿಯವೇ ವೃಕ್ಷದ ಶಾಖೋಪ ಶಾಖೆಗಳು, ಕುಮಾರವ್ಯಾಸ ಭಾರತದಲ್ಲಿ ಹೇಳ್ತಾರೆ ಅಲ್ವೇ. ಬೇರೆ ನೀರು ಹಾಕ್ತಾರೆ ಹೊರತು ಸ್ವಲ್ಪ ಆ ಮೇಲ್ಗಡೆ ಇದೆಯಲ್ಲ ಆ ಹೂವಿಗೂ ಹಳ್ಳಿಗೂ ನೀರು ಹಾಕಬೇಕು ಅಂತ ಯಾರು ಮಾಡುವುದಿಲ್ಲ. ಸರ್ವದೇವ ನಮಸ್ಕಾರ ಯೇಷವಂ ಪ್ರತಿ ಗಚ್ಚತಿ, ಒಪ್ತಿದ್ದವರು ಯಾರಿದ್ದಾರೆ ಹೇಳಿ. ಆಕಾಶ ಆತ್ಮಜಿತಂತೋಯಂ ಯಥಾ ಗಚ್ಚತಿ ಸಾಗರ, ಸರ್ವದೇವಾತ್ಮಕ ಅವನು. ಆದ್ರಿಂದ ಆ ಮೋಕ್ಷವನ್ನೇ ಕೊಡುವವನು, ಇನ್ನೇನನ್ನು ಕೊಡಲಾರ ಯೋಚನೆ ಮಾಡಿ. ಅಥೋಜ್ಯಾಯ ಕೃಷ್ಣ ಪುರುಷ ಪಾದೋಸ್ಯ ವಿಶ್ವಭೂತಾನಿ ಜೊತೆಯಲ್ಲಿ ತ್ರಿಪಾದಸ್ಯಾಮೃತಂ ದಿವಿ ತ್ರಿಪಾದೋರ್ಧವು ದೈ ಪುರುಷ ಪಾದೋ ಸೇಹಾಭವಾತ್ ಪುನಃ ತಥೋ ವಿಶ್ವಂ ವ್ಯಾಗ್ರಾಮತಿ ಸಾಶನಾಶನೇ ಅಭಿ ತಸ್ಮಾತ್ ವಿರಾಟ ಜಾಯತ ವಿರಾಜೋ ಅಜಿ ಪುರುಷ ಸ ಜಾತೋಚ್ಚರಿಷ್ಯತ ಪಶ್ಚಾತ್ ಗೋಮತೋ ಪುರ ಯತ್ಪುರುಷೇಣ ಹವಿಷಾ ದೇವಾಯಜ್ಞಮತನ್ಮತ ವಸಂತೋಸ್ಯಾಶೀದಾರ್ಜ್ಯಂ ಶರದ್ಭಿ ಸಪ್ತಾಸ್ಯಾತಂಪರಿಷಯ ತ್ರಿಸಪ್ತಸಮಿರಕೃತಾ ದೇವಾಯ ಯಜ್ಞಂತನ್ವಾನಾ ಅವಧನ್ ಪುರುಷಂ ವಶಂ. ಇದಿಷ್ಟಕ್ಕೆ ಹೇಳಿದ್ರೆ ಇವತ್ತು ಸಾಕಾಗತ್ತೆ. ಇಷ್ಟು ಹೇಳ್ತೀರಾ ಅಂತ ಹೆದರಬೇಡಿ, ಸ್ವಲ್ಪ ಸಂಗ್ರಹ ಮಾಡ್ತೇನೆ. ಅಥೋಜ್ಯಾಯ ಕೃಷ್ಣ ಪುರುಷ ಏತಾವಾನಸ್ಯ ಮಹಿಮಾಂದು, ಇಷ್ಟೆಲ್ಲಾ ಮಹಿಮೆ ಇದೆ ಅವನಿಗೆ, ಮೋಕ್ಷಪ್ರದ. ಒಬ್ರು ಏನು ಓದಿದ್ದಾರೆ, ಅವರು PhD ಮಾಡಿದ್ದಾರೆ, ಕೇಳ್ತಾನೆ ಹುಡುಗ ಹಾಗಿದ್ದೆ SSLC ಮಾಡಿದ್ರಿ ಅವರು. PhD ಮಾಡಿದವನು SSLC ಮಾಡಿದ್ರೆ ಏನ್ ಪ್ರಶ್ನೆ ಕೇಳ್ತೀಯ? ಓ ಹಾಗಿದ್ರೆ ಇವರು BA ಮಾಡಿದ್ದಾರೆಯೋ ಮಾಡಿದ್ದಾರೆ ಸ್ವಾಮಿ. ಅವರು ಹಾಗಿದ್ರೆ MA ಮಾಡಿದೆ PhD ಯಾವ ಮಾಡಿದ್ರು ಎಲ್ಲ ಹೊಚ್ಚು ಮುಂಡೇದೆ. ಅವರ MA ಮಾಡಿದ PhD ಮಾಡಿದ್ದಾರೆ ಅದ್ರಲ್ಲೆಲ್ಲ ಅಡಗುತ್ತೆ. ಓಹೋ ಹೀಗೋ,
ಹಾಗೆ ಏತಾವಾರಸ್ಯ ಮಹಿಮಾ ಅಂದ್ರೆ ಅಯ್ಯೋ ಮೋಕ್ಷ ಪ್ರದತ್ವಾದ ಸಕಲ ಇತರ ಪ್ರದಾತೃತ್ವವು ಅದರಲ್ಲಿ ಅಡಿಗೆ ಹೋಯಿತು. ಇನ್ಫಿನಿಟಿ ಇದ್ದಾಗೆ ಅನಂತ ಅನಂತ ಎಂಬುವ ಅಂಕಿಯಲ್ಲಿ ಏನ್ರಿ ಒಂದೇ ಅಂಕಿ ಆಗಿಬಿಡ್ತಲ್ಲ, ಒಂದು ಎರಡು ಮೂರು ಇಲ್ವೇ ಅಂದ್ರೆ ಒಂದು ಎರಡು ಮೂರು ಎಲ್ಲವನ್ನ ಕಬಳಿಸಬಲ್ಲ ಮಹಾ ಅಂಕೆ ಅನಂತ. ಆ ಅನಂತ ಶರೀರದ ಮೇಲೆ ಭಗವಂತ ಮಲಗಿದ್ದಾನೆ ಅಂದ್ರೆ ಅರ್ಥ ಮಾಡಿಕೊಳ್ಳಿ ಸಂಕೇತಾರ್ಥವನ್ನ. ಅನಂತದ ಮೇಲೆ ಶೈರಿಸಿದ್ದಾನೆ ಅಂದ್ರೆ ಎಲ್ಲೋ ಅನಂತವಾದ ಜಗದ್ವಿಭೂತಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಅದರಲ್ಲಿರ್ತಕ್ಕಂತಹ ಸಮಸ್ತ ಜೀವಜಾತ ಅವುಗಳೆಲ್ಲದರ ಆಗು ಹೋಗು ಎಲ್ಲದರ ಬೀಗದ ಕೈ ಅವನ ಕೈಯಲ್ಲಿದೆ. ಅನಂತಕ್ಕೆ ಅವನ ಅಧಿಪತಿ. ಮಕ್ಕಳಿಗೆ ಅನಂತ ಅಂತ ಹೆಸರಿಡೋದಕ್ಕಿಂತ ಮೇಲ್ಪಟ್ಟ ಇನ್ನೊಂದು ಹೆಸರಿಲ್ಲ. ಅನೇಕರು ಇದು ಅರ್ಥ ಮಾಡಿಕೊಂಡಿಲ್ಲ. ಅನಂತ ಪದ್ಮನಾಭ ಅನಂತ ಹೊಸ ಹೆಸರು ಕೊಡಬೇಕು. ವೇದದಲ್ಲಿರಬಾರದು, ಪುರಾಣದಲ್ಲಿರಬಾರದು, ಇತಿಹಾಸದಲ್ಲಿರಬಾರದು. ಹುಚ್ಚ ಅಂತ ಹೇಳ್ಬೋದು. ಏನ್ ಮಾಡಿ ಹೊಸ ಹೆಸರು ಬೇಕು. ಜನರ ಅಜ್ಞಾನ ಅಲ್ಲಯ್ಯ. ಯಾವ ಹೆಸರನ್ನು ಹೇಳಿದ್ರೆ ಸರ್ವದಾ ಭಗವಂತನ ಸ್ಮರಣೆ ಆಗುತ್ತೋ ಅದನ್ನು ಹೇಳೋದನ್ನು ಬಿಟ್ಟು ಆ ಭಗವಂತನ ಹೆಸರನ್ನು ಅನೇಕವಾಗಿ ಉಚ್ಚಾರ ಮಾಡುವ ಸಲುವಾಗಿ ಬಹಳಷ್ಟು ಮಕ್ಕಳಾಗಬೇಕು ಅಂತ ಮನೆಯಲ್ಲಿ. ಅದಕ್ಕೆ ಒಬ್ಬನ ಕೇಶವ, ಒಬ್ಬನ ದಾಮೋದರ, ಒಂದೊಂದು ಹೆಸರಲ್ಲಿ ಎಷ್ಟು ಮಹಿಮೆ ಇದೆ. ವಿಷ್ಣು ಸಹಸ್ರ ಆದಿಶಂಕರಾಚಾರ್ಯರು ಎಷ್ಟೋ ಗ್ರಂಥ ಬರೀಬೇಕು ಅಂತ ಹೋದ್ರು ಕಾಶ್ಮೀರ ಭಂಡಾರಕ್ಕೆ. ಅಲ್ಲೊಬ್ರು ಹುಡುಗಿ ಇದ್ರಂತೆ, ಒಂದು ಪುಸ್ತಕ ಉಂಬಾಮ ಉಪನಿಷತ್ತು ಮೂಲ ಗ್ರಂಥನ ಭಾಷೆ ಬರೀಬೇಕು ಅಂದ್ರು. ಅವಳು ಹೋಗುವಂತ ಕೊಟ್ಲು ನೋಡ್ತಾರೆ ವಿಷ್ಣು ಸಹಸ್ರ ಇದೆಲ್ಲ ಉಪನಿಷತ್ ಪುಸ್ತಕ ತಗೊಂಬ ಅಂದ್ರು. ಆ ಹುಡುಗಿ ಅದನ್ನ ಇಟ್ಟು ಇನ್ನೊಂದು ತಗೊಂಬಂದ್ಲು. ಅದು ನೋಡ್ತಾರೆ ಅದು ವಿಷ್ಣು ಸಹಸ್ರ. ಇದು ಮೂರ್ ನಾಲ್ಕು ಸಲ ಆದ್ಮೇಲೆ ಈ ಹುಡುಗಿ ಯಾರು ಚಿಂತನೆ ಮಾಡ್ತಾರೆ, ಇವಳು ಶಾರದೆ ಇರಬೇಕು, ನೀನು ಮೊದಲು ವಿಷ್ಣು ಸಹಸ್ರನಾಮ ಭಾಷ್ಯ ಬರಿ, ನನ್ನ ಪ್ರೇರಣೆ ಕೊಡ್ತಾ ಇದ್ದಾಳೆ ತಮ್ಮ ತಪ್ಪ ಇದು ಅಂತ ಹೇಳಿ ಅದಕ್ಕೆ ಭಾಷ್ಯ ಬರೆದ್ರಂತೆ. ವಿಷ್ಣು ಸಹಸ್ರನಾಮ ನೀವು ಹಿಡ್ಕೊಂಡು ಹೋದ್ರೆ ಮತ್ತಷ್ಟು ಜಗಳ ಬರೋದೇ ಇಲ್ಲ ಇದು. ಯಾಕೆಂದ್ರೆ ಅಪಾರ ಮಹಿಮನಾದ ಅನಂತ ಮಹಿಮನಾದ ಭಗವಂತನನ್ನು ಹಿಡ್ಕೊಂಡು ಅದರಲ್ಲಿಯೇ ವೇದಾಂತ ಪ್ರಮೇಯಗಳನ್ನು ಆ ಪರಿಧಿಯಲ್ಲಿ ನೋಡುವರಾದ್ರೆ ನಮಗೆ ಆ ಕಡೆ ಈ ಕಡೆ ದಾರಿ ತಪ್ಪುವಂತಹ ಪ್ರಸಂಗ ಬರೋದಿಲ್ಲ. ತಿಳಿದಿದ್ದವರೇನು ಅಜ್ಞಾನಕ್ಕೆ ಶಬ್ದಕ್ಕೆ ಅದು ಹೊಂದದೆ ಐಟು ಐ ಅರ್ಥ ವ್ಯತ್ಯಾಸ ಇರಬಹುದು. ಶಬ್ದ ಶಬ್ದಕ್ಕೆ ಬಿಡಿಸಿ ಹೇಳುವಾಗ ಒಟ್ಟಾರೆ ತಾತ್ಪರ್ಯ ಜೀವವರ್ಗವನ್ನೆಲ್ಲ ಅವನ ಹತ್ರ ಕರ್ಕೊಂಡು ಹೋಗೋದೇ ಹೊರತು ಬೇರೆ ಅಲ್ಲ. ಹೋದ್ಮೇಲೆ ಏನಾಗುತ್ತೆ ಹೋಗಿ ನೋಡೋಣ. ಆಮೇಲೆ ಅಲ್ಲಿ ಹೋದಾಗ ಒಂದೇ ಇರ್ತೇವೋ ಬೇರೆ ಇರ್ತೇವೋ, ನಾವಂತೂ ಹೋಗಿಲ್ಲ ಯಾರು ಅಲ್ಲಿಗೆ. ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಅಲ್ಲಿ ನೋಡೋಣ. ನಮ್ ಕಟ್ಟ ಆಗಿದೆ ನೋಡಿದ್ರ ಯಕ್ಷ ಪ್ರಶ್ನೆ ಇದ್ದಾಗೆ. ಇದು ವಿವೇಕ ಇಲ್ದಲ್ಲಿ ಒಂದು ಹಿಂದೂ ಧರ್ಮ ಕೊಚ್ಚ ಹೋಗುತ್ತೆ ಅಳಿದು ಹೋಗುತ್ತೆ. ಪರಸ್ಪರ ಜಗಳ ಮಾಡ್ತಾ ಕೂತ್ರೆ ಮೂಲ ಘಾತ ಆಗುತ್ತೆ, ಅದ್ ಮಾಡಕ್ ಹೋಗ್ಬಾರ್ದು. ಆದ್ರಿಂದ ಅಥೋ ಜಾಯಾಗಶ್ಯ ಪುರುಷ ಇಷ್ಟೇ ಮಹಿಮೆ ಅಂತ ಹೇಳಿದ್ರೆ ಇನ್ನೂ ಅವನ ಮಹಿಮೆ ಹೇಳ್ತೇನೆ ಕೇಳು. ಈ ಪುರುಷ ಸೂಕ್ತ ಮೋಕ್ಷ ಪ್ರದತ್ವ ಆದ್ರೆ ಮೋಕ್ಷ ಪ್ರದತ್ವದ ಅವಾಂತರ ಮಹಿಮೆ ನಾವು ಅವಾಂತರದ ಒಳಗಿರೋದು. ಮೋಕ್ಷ ಪ್ರದತ್ವ ಅಂದ್ರೆ ಏನು ಅನ್ ಹೇಳ್ತೇನೆ ಕೇಳು. ಯಾಕೆ ಪ್ರತಿಯೊಂದು ಜೀವಾತ್ಮನಿಗೆ ಮೋಕ್ಷ ಕೊಡುವ ಉದ್ದೇಶದಿಂದಲೇ ಜಗತ್ ಸೃಷ್ಟಿಯನ್ನು ಭಗವಂತ ಆರಂಭಿಸಿದ ಅಂತ ಸೃಷ್ಟಿ ಪ್ರಕರಣವನ್ನು ವಿವರಿಸ್ತಾರೆ. ಇಷ್ಟೊತ್ತು ನಾನೇನು ಹೇಳಿದೆ, ಆ ಸೃಷ್ಟಿ ಪ್ರಕಾರವನ್ನು ಭಗವಂತ ಯಾಕೆ ಮಾಡಿದ? ಮೋಕ್ಷ ಪ್ರದತ್ವ, ಮೋಕ್ಷ ಕೊಡಬೇಕಂತ ಮಾಡಿದ. ಮೋಕ್ಷ ಬೇಕಂತ ನಮಗೆ ನಾವೇನು ಕೇಳಿಲ್ವಲ್ಲ ಅಂದ್ರೆ ಕೇಳುವಂತೆ ಮಾಡುವುದೇ ಸೃಷ್ಟಿಯ ಉದ್ದೇಶ. ನಾನು MA ಪರೀಕ್ಷೆ ಕೂತ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ, SSLC ನನಗೆ ಬೇಡ, ದನಗಳಿವೆ ದನ ಮೇಯಿಸ್ತೇನೆ ಅಂತ ನಮ್ಮ ಹುಡುಗ. ಅವನಿಗೆ ಏಕದಮ್ MA ಪರೀಕ್ಷೆಗೆ ನೀವು ಕೂತ್ಕೊಳ್ಳಿ ಅಂದ್ರೆ ನಾನೇನೋ ಮಾಡಿಸ್ತಾರೆ, ಮನೆ ಬಿಟ್ಟು ಓಡೋಗ್ಬಿಡ್ತಾನೆ. ಅವನಿಗೆ ಏನ್ ಮಾಡಬೇಕು? ಅಭಿರುಚಿಯನ್ನು ಮೊದಲು ಉಂಟು ಮಾಡಬೇಕು. ಓದಿದವರ ಜೊತೆಯಲ್ಲಿ ಅವನು ಬಳಗುವಂತೆ ಮಾಡಬೇಕು. ಇವತ್ತು ನಾನು ಪ್ರವಚನಕ್ಕೆ ಹೋಗ್ತಾ ಇದ್ದೇನೆ ಬಾಬು, ಅಯ್ಯೋ ನಾ ಬರೋದಿಲ್ಲ, ಅವ್ರು ಏನೇನೋ ಹೇಳ್ತಾರೆ. ಏನು ಮಾಡ್ಬೇಡ, ನಾ ಹೊರಗಡೆ ಚಪ್ಪಲಿ ಬಿಟ್ಟಿರ್ತೀನಿ, ಅದನ್ನ ನೋಡ್ಕೊಂತ ಕೂತಿರ್ಬೇಕು. ಉಪಾಯ ಮಾಡಿ ಕರ್ಕೊಂಡೋಗ್ಬೇಕು. ಹೊರಗಡೆ ಕೂತವನು ಏನ್ ಮಾಡ್ತಾನೆ, ಅಕಸ್ಮಾತ್ ಕೇಳ್ತಾ ಕೇಳ್ತಾ ಅಯ್ಯೋ ಉಪನ್ಯಾಸ ಅಂದ್ರೆ ಹೀಗಿರುತ್ತೆ. ಒಬ್ರು ಕಾರ್ ಡ್ರೈವರು ಬೆಂಗಳೂರಿನಲ್ಲಿ ದೇವಿಗಿರಿ ದೇವಸ್ಥಾನದಲ್ಲಿ 18 ದಿವಸ ರಾಮಾಯಣ ಹೇಳಿಸಿದ್ರು ಒಬ್ರು ದೊಡ್ಡ ವರ್ತಕರು, ದೊಡ್ಡಬಳ್ಳಾಪುರದವರು. ನಾನಿದ್ದು ನ್ಯೂ ಬಿಗರ್ ರೋಡಲ್ಲಿ ದೇವಿಗಿರಿ ದೇವಸ್ಥಾನ ಬೆಂಗಳೂರಲ್ಲಿ ನೋಡ್ಕೊಳ್ಳಿ, ಮಳೆ ದೊಡ್ಡ ಮಳೆ. ಅವ್ರೇನ್ ಮಾಡಿದ್ರು, ಒಬ್ರು ಕಾರ್ ಡ್ರೈವರ್ ಗೊತ್ತು ಮಾಡಿದ್ರು, ಇವರು ದಿವಸ ಬರ್ತಾ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಅವನ ಕಾರ್ ಡ್ರೈವರ್ ಅವ ಬ್ರಾಹ್ಮಣ, ಅವನ ಯಾರು ನನಗೆ ಗೊತ್ತಿಲ್ಲ ಏನೂ ಇಲ್ಲ. ಕರ್ಕೊಂಡು ಹೋದ ಒಂದ್ ದಿವಸ ಕರ್ಕೊಂಡು, ಏನ್ ಹೇಳ್ತಾರೆ ಇಷ್ಟು ದೂರದಿಂದ ಅವ್ರನ್ನ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲೋ ಅದು ಆ ಧ್ಯಾನ ಮಂದಿರ ಅಂತ ಅದ್ಭುತವಾಗಿ ಕಟ್ಟಿಸಿದ್ದಾರೆ ಯಾರೋ ಪಾಪ ಪುಣ್ಯಾತ್ಮರು. ಇಷ್ಟು ಜನ ಕೂತೇನು ಕೇಳ್ತಾರೆ ಅಂತ ಬಾಗಿಲು ಬಂದು ಕೂತರು. ಕೂತು ಕೇಳಿ ಇಷ್ಟು ಸಂತೋಷವಾಯ್ತು. ಕೊನೆ ದಿವಸ ಹೇಳ್ತಾರೆ, ಸ್ವಾಮಿ ನಾನು ಪೂರ್ತಿ ಕೇಳಿದ್ದೇನೆ ನಿಮ್ಮ ಪ್ರವಚನವನ್ನ, ಏನಯ್ಯ ಪರಿಣಾಮವಾಯ್ತು? ನನಗೆ ಯಾರು ಹೆಂಗ್ ಕೊಡೋತಿರಿ ತನಕ ಬಂದಿರಲಿಲ್ಲ, ಈಗ ಮದುವೆ ನಿಶ್ಚಯವಾಗಿದೆ.
ಆಕೆ ಸೀತಾ ಕಲ್ಯಾಣ ಮಹಿಮೆ ಕಾಣೆಯಾಗಿದೆ ರಾಮಾಯಣದ್ದು ಕೇಳಿ ಸಾಕ್ಷಿ ಇದ್ದಾರೆ. ಅಷ್ಟಲಕ್ಷ್ಮಿ ದೇವಸ್ಥಾನ ಅಲ್ಲೊಂದು ಪ್ರವಚನ, ಅಲ್ಲಿ ಎರಡು ಪಾರ್ಟಿ ಆ ದೇವಸ್ಥಾನ ಮ್ಯಾನೇಜ್ಮೆಂಟ್ ಅಲ್ಲಿ ಗಲಾಟೆ, ಪೊಲೀಸ್ ಕಾವಲಲ್ಲಿ ಉಪನ್ಯಾಸ ಮಾಡ್ತಿದ್ರು. ಅಲ್ಲಿ ಒಬ್ಬ ಕಾರ್ಡ್ ಆ ಪೊಲೀಸ್ನವನು ಸ್ವಾಮಿ ನಾನು ಉಪನ್ಯಾಸ ಕೇಳಿದೆ ಪೊಲೀಸ್ ರಾಮಾಯಣ ಕೇಳೋದು ಯಾವ ಪ್ರಸಂಗ, ಅವನು ಕಂಪಲ್ಸರಿ ಹಾಕಿದಾಗಾಯ್ತು. ಅದು ದೇವಸ್ಥಾನವಾದ್ರಿಂದ ಹೊಡೆದಾಟ ಬಡದಾಟ ಆದ್ರೆ ಸ್ವಲ್ಪ ಇದ್ದಿದ್ರಲ್ಲಿ ರಕ್ಷಣೆ ಬ್ರಾಹ್ಮಣನ ಕಡೆ ಇರ್ಸಕ್ಕಿ ಅಂತ ಬ್ರಾಹ್ಮಣ ಪೊಲೀಸ್ನವನು ಹೊಡೆದು ಹಾಕಿದ್ರು. ಅವನ ಕರ್ಮ ಧರ್ಮ ಹೇಗಿದೆ ಅವನು ರಾಮಾಯಣ ಅಂತ ಹೇಳಿ ಸಂತೋಷಪಟ್ಟ. ಇಂಥ ನೂರಾರು ಉದಾಹರಣೆ ಕೊಡ್ಬೋದು. ಯಾವ ಜೀವಾತ್ಮನಿಗೆ ತನ್ನ ಮೋಕ್ಷೋದ್ಧಾರದ ವಿಷಯದಲ್ಲಿ ಎಲ್ಲಿ ಆಸೆ ಬರ್ತದೆ ನಮಗ್ ಗೊತ್ತಿಲ್ಲ. ಬೇಡಾಂತವನಿಗೂ ಒಂದು ವರವು ಯಾವುದೋ ಒಂದು ಸಂದರ್ಭದಲ್ಲಿ ಬಂದೇ ಬರುತ್ತೆ ಅನ್ನೋದು ನಮ್ಮ ಆಸೆ. ಆ ಆಸೆ ಬರಲಿ ಅನ್ನೋದಕ್ಕೋಸ್ಕರವಾಗಿ ಭಗವಂತ ಈ ಸೃಷ್ಟಿ ಆರಂಭ ಮಾಡಿದೆ. ಅಥೋಜ್ಯಾಯ ಕಶ್ಚ ಪುರುಷ, ಮತ್ತೆ ಪುರುಷ ಶಬ್ದ ಬಂತು. ಮೊದಲ ಎರಡು ದಿವಸ ಹೇಳಿದ ಆ ಅಷ್ಟೂ ನಿರ್ವಚನಗಳನ್ನು ಮನಸ್ಸನ್ನು ನೆನೆಸ್ಕೊಳ್ಳಿ. ಎಷ್ಟು ದೊಡ್ಡವನು ಅಂತ ಕೇಳಿದ್ರೆ ಪಾದೋಸ್ಯ ವಿಶ್ವಭೂತಾನಿ ತ್ರಿಪಾದಸ್ಯ ಅಮೃತಂ ದಿವಿ. ಈ ಲೋಕದಲ್ಲಿ ನಾವು ಏನೇನನ್ನ ಕಣ್ಣಿಂದ ಕಾಣ್ತೇವೆ ಅನುಭವಿಸ್ತೇವೆ ಮನಸ್ಸಿನಿಂದ, ಇದೆಲ್ಲವೂ ಅವನ ಮಹಿಮೆಯ ಒಂದು ಭಾಗ ಅಂತ ತಿಳ್ಕೊಳ್ಳಿ. ಪಾದ ಅಂದ್ರೆ ಕ್ವಾರ್ಟರ್, ನಾಲ್ಕರಲ್ಲಿ ಒಂದು ಭಾಗ ಅಂದ್ರೆ ಅರ್ಥಮೆಟಿಕಲ್ ಅನ್ನೋ ಅರ್ಥದಲ್ಲಿ ಇಟ್ಕೊಬೇಡಿ, ಒಂದು ಸಣ್ಣ ಅಂಶ ಅಂತ ಇಟ್ಕೊಂಡ್ಬಿಡಿ. ದೇವರು ಇದರಲ್ಲಿ ಒಂದು ಪ್ರಶ್ನೆ, ಭೇದ ಭೇದವಾದ ಅಂತ ಒಂದು ಮಾಡ್ತಾರೆ, ಅದಕ್ಕೆ ಉತ್ತರ ಇದು. ದೇವರು ಜಗತ್ತಾಗಿ ಪರಿಣಮಿಸಿಬಿಟ್ಟ ಅಂತ ಭೇದ ಭೇದವಾದಿಗಳು ಹೇಳ್ತಾರೆ, ಯಾದವ ಪ್ರಕಾಶರು ಭಾಸ್ಕರಾಚಾರ್ಯರು. ಅದು ವೇದಾಂತಗಳಿಗೆ ಆಮೇಲೆ ಬಂದವರಿಗೆ ಒಪ್ಪಿಗೆ ಇಲ್ಲ. ಯಾಕೆ? ದೇವರೇ ಜಗತ್ತಾಗಿಬಿಟ್ಟ ಅಂದ್ರೆ ಈಗ ದೇವರು ದೇವರಾಗಿ ಇಲ್ಲ ಅನ್ನುವ ಒಂದು ದುರ್ವಾದ ಹುಟ್ಟುತ್ತೆ. ಅದರಲ್ಲೂ ಹೇಳಿ ಒಬ್ಬ ಮನುಷ್ಯ ಇನ್ನೊಂದಾದ ಅಂದ್ರೆ ಅವನ ಪೂರ್ವ ರೂಪ ಇಲ್ಲ ಅಂತ ಹೇಳಬೇಕಾಗುತ್ತೆ. ಕಟ್ಟಿಗೆಯಾಗಿದ್ದದ್ದು ಈಗ ಇಲ್ಲಿ ಲೆಕ್ಚರ್ ಉಪನ್ಯಾಸಕ್ಕೆ ಬೇಕಾಗುವ ಒಂದು ಮರದ ಆಕಾರವನ್ನು ಪಡೆಯಿತು ಅಂದ್ರೆ ಆ ಪೂರ್ವ ರೂಪ ಅದಕ್ಕಿಲ್ಲ. ಮಣ್ಣು ಗಡಿಗೆ ಆಯಿತು ಅಂದ್ರೆ ಇದು ಮಣ್ಣಾಗಿಲ್ಲ ಗಡಿಗೆಯಾಗಿದೆ ಸಾಮಾನ್ಯವಾಗಿ. ಆದ್ರೆ ಭಗವಂತ ಜಗತ್ತಾಗಿಬಿಟ್ಟ ಅಂದ್ರೆ ಭಗವತ್ ಸ್ವರೂಪ ನಾಶವಾಯಿತು, ಜಗತ್ತಲ್ಲಿರುವ ಕೊಳಕಿನ ರೂಪದಲ್ಲಿ ದೇವರಿದ್ದಾನೆ ಅಂತಂದ್ರೆ ಇಲ್ಲ ಭಗವತ್ ಸ್ವರೂಪ ಹಾನಿಯಾಯಿತು, ಜಗತ್ತಿಗೂ ಒಂದು ನಾವು ಬಯಸುವಂತಹ ಉತ್ತಮವಾದ ಸ್ಟೇಟಸ್ ಬರಲಿಲ್ಲ. ಆ ವಾದ ಬರದೇ ಇರಲಿಂದ ತನ್ನ ಒಂದು ಸಣ್ಣ ಅಂಶದಿಂದ ಭಗವಂತ ಈ ಜಗತ್ತನ್ನೆಲ್ಲ ತುಂಬಿಕೊಂಡಿದ್ದಾನೆ, ಆದರೂ ಅವನು ಇದ್ದಾಗಿಯೇ ಇದ್ದಾನೆ. ಇದನ್ನು ಮರಿಬಾರ್ದು. ಅವ್ರು ಹೇಳಿದ್ರು ಫಾಲೋಯಿಂಗ್ ಮೈ ಟ್ರ್ಯಾಕ್ ವೆರಿ ಕ್ಲೋಸ್ಲಿ, ಆ ಮಂತ್ರವನ್ನೇ ಹೇಳಬೇಕು ಅಂತ ನಾನು ಉದ್ದೇಶ ಮಾಡಿದ್ದೆ. ಇದು ಅಥರ್ವ ವೇದದ ಶಾಂತಿ ಪಾಠ ಮಂತ್ರ, ಅದರಲ್ಲಿ ತತ್ವಮಸಿ ಶಬ್ದದ ವ್ಯಾಖ್ಯಾನವಿದೆ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಂ ಉದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಅವಶಿಷ್ಯತೆ. ಇದು ಮೇಲೆ ನೋಡಿದ್ರೆ ಅಸಂಬದ್ಧವಾಗಿ ಕಾಣಿಸುತ್ತೆ. ಅದ ಪೂರ್ಣ, ಅದಂದ್ರೆ ಜಗತ್ತಿನ ಆಚೆಗೆ ಅವ್ಯಕ್ತವಾಗಿರತಕ್ಕ ಭಗವಂತನೂ ಪೂರ್ಣವಾಗಿದ್ದಾನೆ. ಭಗವಂತ ಹೇಗೆ ಪೂರ್ಣವಾಗಿದ್ದಾನೆ? ಜಗತ್ ಸೃಷ್ಟಿಗೆ ಪೂರ್ವದಲ್ಲಿ ಏನು ನಾಸದಾಸೀತ್ ನೋಸದಾಸೀತ್ ತದಾನೀ ಅಂತ ಹೇಳೋ ಹಾಗೆ ಈ ಜಗತ್ತು ಅಭಿವ್ಯಕ್ತ ಆಗುವ ಪೂರ್ವದಲ್ಲಿ ಭಗವಂತ ಹೇಗೆ ಪೂರ್ಣವಾಗಿದ್ದ, ಈ ಜಗತ್ತನ್ನ ಗರ್ಭದಲ್ಲಿಟ್ಟುಕೊಂಡು ತಾಯಿ ಮಗುವನ್ನ ಹೊಟ್ಟೆಯಲ್ಲಿಟ್ಟುಕೊಂಡು ಪೂರ್ಣ ಆಗಿರುವಂತೆ ಜಗತ್ ಗರ್ಭನಾಗಿ ಇದ್ದದ್ದು ತತ್ ಶಬ್ದವಾಚ್ಯ. ಈಗ ಹೇಗಿದ್ದಾನೆ ಅಂದ್ರೆ ಜಗತ್ತಿನ ಒಳಗೆ ತಾನು ಅಂತರ್ಯಾಮಿ ಆಗಿರುತ್ತಾ ಇದು ಪೂರ್ಣವಾಗಿದ್ದಾನೆ. ಇದು ಕಾರ್ಯಾವಸ್ಥೆ, ಅದು ಕಾರಣಾವಸ್ಥೆ. ಕಾರ್ಯ ಮತ್ತು ಕಾರಣಗಳಲ್ಲಿ ಸಮಾನಾಧಿಕರಣ ಹೇಳುವುದು ತತಿ ತ್ವಂ ಅಸಿ ಶ್ವೇತಕೇತೋ. ಅಯ್ಯ ಶ್ವೇತಕೇತು, ನೀನು ಅವನೇ ಆಗಿದ್ದೀಯೇ. ಏನು ಓಹೋ ಲಾರಿ ಗಡ್ಡ ಇದೆ ಅಂತ ಯಾವುದೋ ತೊಂದರೆ ಬರುತ್ತೆ ನೋಡಿ. ಕಾರಣರೂಪನಾದ ಭಗವಂತ ಕಾರ್ಯರೂಪವಾಗಿ ವ್ಯಾಪಿಸಿದ್ರು ಕಾರಣತ್ವ ಅವನಿಗೆ ಹೋಗೋದಿಲ್ಲ. ಅದಕ್ಕೆ ಸಮಾನಾಧಿಕಾರಣ ಹೇಳ್ತೇವೆ. ತತ್ವಮಸಿ ವ್ಯಾಖ್ಯಾನ ತಗೊಂಡ್ರೆ ಒಂದು ದಿವಸ ಆಗಿಬಿಡುತ್ತೆ. ಅದನ್ನು ಪೂರ್ಣಮದ ಪೂರ್ಣವಿದ ಹಾಗಿದ್ರೆ ಜಗತ್ ಹಾಗೆ ಬಂತು. ಪೂರ್ಣಾತ್ ಪೂರ್ಣಂ ಉದಚ್ಚತೆ. ತಾಯಿ ಕೂಡ ಮಗುವನ್ನು ಹಡಿಯುವಾಗ ಮಗು ಪೂರ್ಣವಾಗಿ ಬರ್ತದೆಯೋ ಅಪೂರ್ಣವಾಗಿ ಬರ್ತದೆಯೋ? ಜಗತ್ ಸೃಷ್ಟಿ ಬರ್ಮ ಆಗಿದೆ ನೋಡಿ. ಮೊದಲು ಒಂದು 5 ವರ್ಷ ಬರೀ ತಲೆ ಇರಲಿ ಮಗುವಿಗೆ, 6ನೇ ವರ್ಷ ಕೈ ಕಾಲು ಜೋಡಿಸೋಣ, 8ನೇ ವರ್ಷ ಅದಕ್ಕೆ ಕರುಳು ಮೊದಲಾದ ಇಂದ್ರಿಯಗಳು. ಹೀಗೆ ಮಾಡ್ತಾನೆ ದೇವರು ನೋಡಿ. ಪೂರ್ಣವಾಗಿ ಕೊಟ್ಟಿದ್ದಾನೆ, ಆದ್ರೆ ಅದು ಆವಿಷ್ಕೃತವಲ್ಲದಿರೋ ಮೃಗದಿರುವ ಪೊಟೆನ್ಶಿಯಲಿ ಎವ್ರಿಥಿಂಗ್, ಅದಕ್ಕೇನೇನು ಬೇಕು ಮೆದುಳು ಬುದ್ಧಿ ಮನಸ್ಸು ಎಲ್ಲ ಕೊಟ್ಟಿದ್ದಾನೆ, ಅದು ವಿಕಾಸವಾಗ್ತಾ ಬರುತ್ತದೆ. ಆ ರೀತಿಯಲ್ಲಿ
ಅಪೂರ್ಣ ಸೃಷ್ಟಿ ಭಗವಂತನ ಕೈಯಲ್ಲಿಲ್ಲ ಯಾಕೆ ಅವನು ದಯಾಮಯ ಮತ್ತು ಸ್ವಯಂ ಪರಿಪೂರ್ಣನಾಗಿದ್ದಾನೆ ಪರಿಪೂರ್ಣನ ಕೈಯಲ್ಲಿ ಅಪರಿಪೂರ್ಣವಾದ ಜನರು ಬರುವುದಿಲ್ಲ ಪೂರ್ಣಮದ ಪೂರ್ಣಮಿದ ಪೂರ್ಣ ಪೂರ್ಣಮದ ಜತೆ ಪೂರ್ಣಸ್ಯ ಪೂರ್ಣಮಾದಾಯ ದೇವರು ಜಗತ್ತನ್ನು ಹಡೆದ ಮೇಲೆ ಅಷ್ಟು ಶಕ್ತಿ ಕಮ್ಮಿ ಆಯಿತು ಅಂತ ಕೇಳಿದ್ರೆ ಪೂರ್ಣಮೇವಶಿಷ್ಯದ ಅವನು ಪೂರ್ಣಾಗಿ ಅಂತ ಸ್ವರೂಪದಲ್ಲಿ ಎದ್ದೈವಿಲ್ಲ ಅಧಿಕಾರಾಯ ಶುದ್ಧಾಯ ನಿತ್ಯಾಯ ಪರಮಾತ್ಮನೇ ಸದಾ ಏಕರೂಪ ರೂಪಾಯ ವಿಷ್ಣವೇ ಪ್ರಭವಿಷ್ಣ ಹೇಳ್ತಾ ನೋಡಿ ಸರ್ವದಾ ನಿರ್ವಿಕಾರತ್ವ ಹೇಳ್ತಾರೆ ತಾಯಿ ಮಗುವನ್ನು ಹಡಿದ್ರೆ ಶಕ್ತಿ ಕಾಸರಾಗುತ್ತೆ ಎರಡು ಮೂರು ಮಕ್ಕಳನ್ನು ಹಡಿದ್ರೆ ಅವಳು ಪೂರ್ಣ ವಿಕಾರವಾಗ್ತಾಳೆ ದೀಪಿ ಬರಬಹುದು ಹಲ್ಲು ಬಿಡಬಹುದು ಮನುಷ್ಯರು ಈ ಜೀವನ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ವಿಕಾರವನ್ನು ಹೊಂದ್ತೇವೆ ಭಗವಂತನ ವಿಕಾರತ್ವವಿಲ್ಲ ಅವನು ಯಾವತ್ತೂ ಸರ್ವದಾ ಒಂದೇ ರೂಪದಲ್ಲಿರ್ತಾನೆ ಅದನ್ನ ಪಾದೋಸ್ಯ ವಿಶ್ವಭೂತಾನಿ ಇಷ್ಟಭ್ಯಾಹಂ ವಿಧಂ ಕೃಷ್ಣಂ ಏಕಾಂಶೇನ ಸ್ಥಿತೋ ಜಗತ್ ಹತ್ತನೇ ಅಧ್ಯಾಯದಲ್ಲಿ ಭಗವದ್ಗೀತೆಯಲ್ಲಿ ನನ್ನ ಒಂದು ಅಂಶ ಮಮ ತೇಜೋಂಶ ಸಂಭವಂ ಒಂದು ಕಿಡಿ ತೇಜಸ್ಸಿನ ಕಿಡಿ ಈಗ ಲೋಕದಲ್ಲಿ ಬೆಳಕಿದೆ ಸೂರ್ಯ ಯುಗದಲ್ಲಿ ಎಷ್ಟೋ ಕೋಟಿ ಮೈಲಿ ದೂರದಲ್ಲಿದ್ದಾನೆ ಈ ಲೋಕವನ್ನೆಲ್ಲ ಬೆಳಗುವುದಕ್ಕೆ ಸೂರ್ಯನ ಸಮಸ್ತ ಬೆಳಕು ಬೇಕೇನು ಯಾವುದೋ ಒಂದು ಸಣ್ಣ ಬೆಳಕು ಈ ಲೋಕವನ್ನೆಲ್ಲ ವ್ಯಾಪಿಸಿದೆ ಉಳಿದಿದ್ದು ಅಲ್ಲೇ ಇದೆ ಏನ್ ಮಾಡ್ತಾ ಇದೆ ಅಲ್ಲೇ ಇದೆ ನೋಡ್ತಾ ಇರಿ ಹೇಗಿದೆ ನಾವು ಕಣ್ಣಿಟ್ಟು ನೋಡೋದಕ್ಕಾಗೋದಿಲ್ಲ ಹಾಗೆ ನಮ್ಮಂತಹ ಅಸಂಖ್ಯಾತ ಜೀವಕೋಟಿಯಲ್ಲಿಯೂ ಒಂದೊಂದು ಅಂಶದಲ್ಲಿ ಭಗವಂತನ ಸಾನ್ನಿಧ್ಯವಿದ್ರು ಉಳಿದಿದ್ದೆಲ್ಲ ತ್ರಿಪಾದಸ್ಯ ಅಮೃತಂ ದಿವಿ ದಿವಿಲೋಕ ದಿವಿಲೋಕ ಅಂದ್ರೆ ಇಲ್ಲಿ ವೈಕುಂಠ ಲೋಕ ಪ್ರಾಕೃತವಾದ ಲೋಕ ಬೆಳಕಿನ ಲೋಕ ಅದರಲ್ಲಿ ಅದು ಅವ್ಯಯವಾಗಿ ಹಾಗೆ ಇದೆ ತ್ರಿಪಾದು ಉದ್ಭವು ದೈ ಪುರುಷ ಆ ತ್ರಿಪಾದಿ ಭೂತಿ ಅಂತ ಏನ್ ಹೇಳ್ತೇವೆ ದಿವ್ಯಲೋಕ ಅದಕ್ಕೂ ಮೇಲ್ಪಟ್ಟಿದ್ದಾನೆ ಭಗವಂತ ಯಾಕೆ ಕಣ್ಣಿಂದ ಯಾರು ಕಾಣಿಸೋಕ್ಕಾಗೋ ನೋಡೋಕ್ಕಾಗಲ್ಲ ಪಕ್ಷಿಗಳು ಸಂಚಾರ ಮಾಡದೇ ಇರುವಂತಹ ಲೋಕ ಸನಕ ವಿಧಿ ಶಿವಾದಿಭಿ ಅಚಿಂತಿತೆ ವಿಧಿ ಶಿವ ಸನಕಾದ್ಯೈ ಧ್ಯಾತುಮ್ ಅತ್ಯಂತ ದೂರಂ ತವ ಪರಿಜನ ಭಾವಂ ಕಾಮಯೇ ಕಾಮವೃತ್ತ ಚತುರ್ಮುಖ ಬ್ರಹ್ಮಣ ಅವನಿಂದ ಹುಟ್ಟಿದ ಸನಕ ಸನಂದನ ಸನತ್ ಕುಮಾರ ಸನತ್ ಸುಜಾತರು ಅಲ್ಲಿಂದಾಚೆಗೆ ಬಂದು ಯಾವ ಜೀವ ವರ್ಗವೋ ಅವರ್ಯಾರು ಆ ದಿವ್ಯಲೋಕದ ಸ್ವರೂಪವನ್ನು ಮನಸ್ಸಿನಿಂದ ಎಣಿಸಲಾರರು ಅಂತ ಶಾಸ್ತ್ರಗಳು ಹೇಳ್ತೇವೆ ಕ್ಷೀರ ಸಮುದ್ರದವರೆಗೆ ಮಾತ್ರ ಹೋಗಬಹುದು ಬ್ರಹ್ಮದೇವ ಗೋಳ ಹೇಳ್ಕೊಳ್ಳೋದಕ್ಕೆ ಇವರೆಲ್ಲ ಹೋಗೋ ಜಾಗ ಎಲ್ಲಿ ಆ ಕ್ಷೀರ ಸಮುದ್ರ ಅದು ಭಗವಂತನ ಮೊದಲನೇ ಅವತಾರ ಅದು ಅನಿರುದ್ಧ ರೂಪದಲ್ಲಿದ್ದಾನೆ ಅದಕ್ಕೆ ಮೇಲ್ಪಟ್ಟ ಅಪ್ರಾಕೃತ ರೂಪ ಏನಿದೆ ಅದು ಕರ್ಮಬಂಧ ಪರಿಪೂರ್ಣ ಮುಕ್ತಿಯನ್ನು ಪಡೆದವರು ಮಾತ್ರ ಹೋಗ್ತಾರೆ ಗಿರಿಜಾನದಿ ಈಶಿಯ ನಾವೆಲ್ಲ ಇರೋದು ಗಿರಿಜಾನದಿಯಲ್ಲಿ ಸ್ನಾನ ಮಾಡಿದ ಮೇಲೆ ನಮ್ಮ ಹಳೆಯ ಜನ್ಮಗಳ ಅನುಭವವೆಲ್ಲ ಕೊಂಚವೂ ನೆನಪಿಲ್ಲದಂತೆ ಮಾಸಿ ಎಲ್ಲ ಅಳಿದು ಹೋದ ಮೇಲೆ ದಿವ್ಯ ಶರೀರ ಪ್ರಾಪ್ತವಾಗಿ ಆ ಲೋಕ ಅದಕ್ಕೆ ಯಾರು ಸತ್ರು ಏನ್ ಮಾಡಿದ್ರು ವೈಕುಂಠ ಸಮಾರಾಧನೆ ಅಂತ ಮಾಡ್ತಾರೆ ಮತ್ತತ್ರ ಬೇರೆಯಿಲ್ಲ ಈ ಜಾಗದಲ್ಲಿ ನೋಡಿ ಆ ವೈಕುಂಠ ಲೋಕಕ್ಕೆ ಪ್ರಾಪ್ತಿ ಅದು ಆದ್ರಿಂದ ಅಲ್ಲಿ ಪಾದೋ ಸ್ಯೇಹ ಭವ ಪುನಃ ಈ ಒಂದು ಪಾದ ಒಂದು ಅಂಶ ಜಗತ್ ಹೇಗಾಯಿತು ಅಂತ ಹೇಳಿದ್ರೆ ತಥೋ ವಿಶ್ವಂ ವ್ಯಕ್ರಾಮತ್ ಶಾಸನಾನ ಶನೇ ಅಭಿ ಚರಾಚರ ಜಗತ್ತನ್ನೆಲ್ಲ ಹಿಂದೆ ಭಗವಂತ ಒಂದೇ ಪಾದದಿಂದ ಅಳೆದ ಜ್ಞಾಪಕ ಇದೆಯಾ ನಿಮಗೆ ಯಾವ ಅವತಾರ ಹೇಳಿ ವಿಶ್ವಂ ವ್ಯಕ್ರಾಮತ್ ತ್ರಿವಿಕ್ರಮ ಅವತಾರವನ್ನು ಹೇಳ್ತಾರೆ ಪುರುಷ ಸೂಕ್ತಕ್ಕಿಂತ ಹಿಂದೆ ತ್ರಿವಿಕ್ರಮಾವತಾರ ನಡೆದಿತ್ತು ಅಂತ ಕೇಳಬೇಡಿ ಪ್ರತಿಯೊಂದು ಬ್ರಹ್ಮಕಲ್ಪದಲ್ಲಿಯೂ ನಡೀತಾಲೇ ಹೋಗುತ್ತೆ ಅವತಾರಗಳು ರಿಪೀಟ್ ಆಗ್ತಾ ಹೋಗ್ತವೆ ಒಂದೇ ಕ್ರಮದಲ್ಲಿ ಸ್ವಲ್ಪ ಸ್ವಲ್ಪ ಭೇದ ಇರಬಹುದು ಆದ್ದರಿಂದ ಪುರಾಣ ಕಥೆಗಳಲ್ಲಿ ಸ್ವಲ್ಪ ಸ್ವಲ್ಪ ಅಂತರ ಬರುತ್ತೆ ವ್ಯಕ್ರಾಮತ ವಿಶೇಷೇಣ ಆಕ್ರಮತ್ ಈ ಒಂದು ಪ್ರಶ್ನೆ ಕೇಳ್ತಾರೆ ತ್ರಿವಿಕ್ರಮಾವತಾರದಲ್ಲಿ ವಾಮನ ಬಲಿಚಕ್ರವರ್ತಿಗೋಸ್ಕರ ಮಾಡಿದ ಒಂದು ಅವತಾರದಲ್ಲಿ ಭೂಲೋಕದಲ್ಲಿರುವ ಎಲ್ಲ ಪ್ರಾಣಿಗಳ ತಲೆಯ ಮೇಲೆಯೂ ಭಗವಂತ ತನ್ನ ಶ್ರೀಮತ್ ಪಾದವನ್ನು ಇಡಬೇಕಾದ ಅವಶ್ಯಕತೆ ಏನಿತ್ತು ಒಂದು ಪಾದದಿಂದ ಅಳೆದ ಅಂತ ಹೇಳ್ತಾರಲ್ಲ ಅಳೆಯುವ ಕೆಲಸ ಯಾತಕ್ಕೆ ಮಾಡಕ್ಕೋದ ತನ್ನ ಪಾದ ಸ್ಪರ್ಶವಿಲ್ಲದೆ ಇದ್ದದ್ದು ಜಗತ್ತಲ್ಲಿ ಯಾವುದೂ ಇಲ್ಲ ಅಂತ ತೋರಿಸೋದಕ್ಕೋಸ್ಕರ ಮಾಡಿದ ತ್ರಿವಿಕ್ರಮ ಪಾದದಿಂದ ರಕ್ಷೆ ಮಾಡಿದ ನಾವಂತೂ ಹೋಗಿ ಅವನ ಪಾದವನ್ನು ಮುಟ್ಟಲಿಲ್ಲ ಪಾದವೇ ಬಂದು ನಮ್ಮನ್ನು ಮುಟ್ಟಿ ನೀ ನನ್ನವನು ಕಾಣೋ ನನ್ನ ಪಾದ ಸಂಬಂಧ ಉಳ್ಳವನು ನೀನು ಭಗವತ್ ಪಾದ ಆಗಿದ್ದಿ ಅಂತ ಆ ಸಂಬಂಧ ತೋರಿಸೋದಕ್ಕೋಸ್ಕರ ಅಳತೆ ಮಾಡಿದ ನೆಪವಾದದ್ದು ಬಲಿಚಕ್ರವರ್ತಿ ಕರುಣೆ ಬಂದವರು ಎಲ್ಲ ಜಗತ್ತಿಗೆ ಕರು ಹಾಲನ್ನು ಕುಡಿಯುವುದು ಪ್ರಾರಂಭ ಮಾಡುತ್ತೆ ಗೋವಿನಲ್ಲಿ ಆದರೆ ಹಾಲನ್ನು ಪೂರ್ತಿ ಕರು ಕುಡಿಯೋದಿಲ್ಲ ಕುಡಿಯೋಕ್ಕಾಗಿ ಬಿಡೋದೂ ಇಲ್ಲ ಆ ಹಾಲು ಯಾರ್ಯಾರಿಗೋ ಸಂಬಂಧ ಇದೆ ಅಂದವರಿಗೆ ಕುಲಗೋತ್ರ ಗೊತ್ತಿದೆ ಅಂದವರಿಗೆಲ್ಲ ಮಾರಾಟವಾಗಿ ಹಾಕಿಸ ಇರುತ್ತೋ ಭಗವಂತನ ಕರುಣೆ ಒಬ್ಬರಿಗೆ ಇಬ್ಬರಿಗೆ ಅನ್ನೋದಲ್ಲ
ತಕೋ ವಿಶ್ವಂ ವ್ಯಕ್ರಾಮತಿ, ಇಡೀ ವಿಶ್ವವನ್ನ ಒಂದು ಪಾದದಿಂದ ಅಳೆದು ಬಿಟ್ಟ ರಕ್ಷಣೆ ಕೊಡುವ ಸಲುವಾಗಿ. ಅದರಲ್ಲಿ ಯಾರ್ಯಾರು ಬಂದರು? ಸಾಶನ ಅನಶನೇ ಅಭಿ, ಅಶನ ಅನಶನ, ಆಹಾರವನ್ನು ತಿನ್ನುವ ಸಾಮರ್ಥ್ಯ ಇರತಕ್ಕಂತಹ ಪ್ರಾಣಿಗಳು, ಅನಶನ ಆಹಾರ ತಿನ್ನುವ ಯೋಗ್ಯತೆಯೇ ಇಲ್ಲದೆ ಇರತಕ್ಕಂತಹ ಜಡ ಪದಾರ್ಥಗಳು, ಇವೆಲ್ಲವೂ ಭಗವಂತನ ಪಾದಸ್ಪರ್ಶದಿಂದ ಪುಲಕಿತವಾದವು. ಅಂದ್ರೆ ಅಪವಿತ್ರವಾದದ್ದು ಯಾವುದೂ ಇಲ್ಲ ಲೋಕದಲ್ಲಿ. ಅಪವಿತ್ರ ಪವಿತ್ರೋವ ಸರ್ವಾವಸ್ಥಾನ್ಮಗೋಗ ಯಸ್ಮರೇ ತೊಂಡರಿ ಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿ. ಬರೀ ಶ್ರಾದ್ದದಲ್ಲ, ಎಲ್ಲಿಯಾರು ಅಶುದ್ಧಿ ಬಂತು ಅಂತ ಮನಸ್ಸು ನಡೆಸಿದ್ರೆ ಮಂತ್ರ ಹೇಳ್ಕೊಂಡ್ಬಿಡಿ ಅಂತ ಹೇಳ್ತಾರೆ. ಕಲ್ಲು ಮುಳ್ಳುಗಳಲ್ಲಿಯೂ ನಮಗೆ ಪವಿತ್ರ ಭಾವನೆ ಯಾಕೆ ಬರಬೇಕು ಅಂದ್ರೆ ಅವು ತ್ರಿವಿಕ್ರಮನ ಪಾದಸ್ಪರ್ಶದಿಂದ ಪವಿತ್ರವಾಗಿವೆ. ಅವನ ಸಂಬಂಧವಿಲ್ಲದೆ ಯಾವುದೂ ಇಲ್ಲ. ಸಾಶನ ಅನಶನೇ ರೀ. ಈಗ ಮುಂದಕ್ಕೆ ವಿರಾಟ್ ಸೃಷ್ಟಿಯನ್ನು ಹೇಳ್ತಾರೆ. ತಸ್ಮಾತ್ ವಿರಾಟ ಜಾಯತ ವಿರಾಜೋ ಅಧಿಪೂರುಷ ಸಜಾತೋಚ್ಚರಿಚ್ಚತ ಪಶ್ಚಾತ್ ಭೂಮಿಂ ಅಥೋ ಪುರಃ. ಭಗವಂತನ ಸೃಷ್ಟಿ ಕ್ರಮ ಹೇಗೆ ಅಂದ್ರೆ ಪುರಾಣಗಳಲ್ಲಿ ಹೇಳ್ತಾರೆ. ಸಾಮಾನ್ಯವಾದ ಗ್ರಹಿಕೆ ಹೇಗಿದೆ? ನಾಭಿ ಕಮಲದಿಂದ ಬ್ರಹ್ಮನನ್ನ ಮೊದಲು ಸೃಷ್ಟಿ ಮಾಡಿದ. ಯೋ ಬ್ರಹ್ಮಾಂಡಂ ವಿದಧಾತಿ ಪೂರ್ವಂ ಯೋ ವೈ ವೇದಾಂಶ ಪ್ರಹಿಣೋತಿ ತಸ್ಮೈ ಬ್ರಹ್ಮದೇವಂ ಆತ್ಮಬುದ್ಧಿ ಪ್ರಸಾದಂ ಮುಮುಕ್ಷುರು ವೈ ಶರಣಂ ಅಹಂ ಪ್ರಪದ್ಯೇ. ಶ್ವೇತಾಶ್ವತರ ಉಪನಿಷತ್ತಲ್ಲಿ ಈ ಕಥಾ ಬೀಜವನ್ನು ಹೇಳಿಬಿಟ್ಟಿದ್ದಾರೆ ನೋಡಿ. ಶ್ವೇತ ಅಶ್ವತರ, ಅಶ್ವತರ ಅಂದ್ರೆ ಕುದುರೆ, ಶ್ವೇತ ಅಂದ್ರೆ ಬಿಳಿ ಕುದುರೆ ಅಂದ್ರೆ ಹೈಗ್ರೀವ. ಇದು ಉಪನಿಷತ್ತು. ಸ್ವಾಮಿ ಹೈಗ್ರೀವನೇ ಲೋಕಕ್ಕೆ ಪ್ರಸಾರ ಮಾಡಿದ ದಿವ್ಯ ಜ್ಞಾನ, ತನ್ನ ಬಗ್ಗೆ ಜ್ಞಾನ. ಅದರಲ್ಲಿ ಹೇಳ್ತಾರೆ, ಯೋ ಬ್ರಹ್ಮಾಣಂ ವಿದಧಾತಿ ಪೂರ್ವಂ. ರಜೋಗುಣ ಸಮುದ್ಭವನಾದವನು ಬ್ರಹ್ಮ. ಬ್ರಹ್ಮನಿಗೆ ಅಂತ ಕಪ್ಪ ರಜೋಗುಣ ಮಾಡುವಾಗಲೇ ಸತ್ವಗುಣದಿಂದ ಸೃಷ್ಟಿ ಮಾಡಬಾರದಾಗಿತ್ತು ಅಂತ ಕೇಳಿದ್ರೆ ಅದರಲ್ಲೊಂದು ಮರ್ಮ ಇದೆ. ಲೋಕದಲ್ಲಿ ಸೃಷ್ಟಿಯ ಗರ್ಭದಲ್ಲಿಯೇ ಅಹಂ ಎನ್ನುವ ಬೀಜ ಅಹಂಕಾರ ಇದೆ. ಅಹಂ ಇಲ್ಲದೆ ಸೃಷ್ಟಿ ಆಗೋದೇ ಇಲ್ಲ. ಈಗ ನೀವು ಕರ್ಕೊಂಡು ಕೂರಿಸಿದ್ದೀರಿ, ಕೂರಿಸಿರುವ ವ್ಯಕ್ತಿಗೆ ಅಹಂ ಅನ್ನೋ ಇಲ್ಲದೆ ಇದ್ರೆ ತ್ವಂ ಅನ್ನುವ ಅನುಭವ ಬರೋದೇ ಇಲ್ಲ. ನೀವು ತಿಳಿಬೇಕಾಗಿದ್ರೆ ನಿಮ್ಮಿಂದ ಭಿನ್ನವಾದ ವಸ್ತು ನಾನು ಅಂತ ಹೊಂದಿದೆ ಅನ್ನೋ ತಿಳುವಳಿಕೆ ಬೇಕು. ಅಥವಾ ಅನ್ನವಾಯುಡದಲ್ಲಿ ಆದ್ರೆ ಇದು ಸಾತ್ವಿಕ ರೂಪದಲ್ಲಿ ಹೋಗಿ ಸಾತ್ವಿಕಾಕಾರವಾಗಿ ಇರಬೇಕೇ ಹೊರತು ತಾಮಸ ರಾಜಸ ರೂಪದಲ್ಲಿ ಆಗತಕ್ಕದ್ದಲ್ಲ. ಅದಾದ್ರೆ ಲೋಕಕ್ಕೆ ಹಾನಿಯಾಗುತ್ತೆ. ಅಹಂ ಶಬ್ದದಿಂದ ಹೇಳಲ್ಪಡುವುದು ಜೀವಾತ್ಮ ಅಹಂಗ್ರಹ. ಅಹಂ ನಿರ್ದಿಷ್ಟವಾದ ವಸ್ತು, ಅಹಂ ಪದಾರ್ಥ ಅಂತ ಹೇಳ್ತಾರೆ ಅದು. ಅಹಂ ಶಬ್ದದಿಂದ ಹೇಳಲ್ಪಡುವ ವಸ್ತು ಯಾವುದು? ಜೀವಾತ್ಮ. ಇದಕ್ಕೊಂದು ಉದಾಹರಣೆ ಕೊಡ್ತೇನೆ. ಇದು ಬಹಳ ದೊಡ್ಡ ಪ್ರಮೇಯ, ಇದರಲ್ಲೇ ಗೋಳು. ಅನೇಕರು ಇದರ ಗ್ರಹಿಕೆಯಲ್ಲಿ ಕೂಡ ತುಂಬಾ ಗೊಂದಲವನ್ನ ಮಾಡಿಕೊಳ್ತಾರೆ. ಸ್ಪಷ್ಟವಾಗಿ ಹೇಳುವ ಜನ ತುಂಬಾ ಅಪರೂಪ. ಉಪನಿಷದಂಥಗಳನ್ನ ಸರಿಯಾಗಿ ಗ್ರಹಿಸಿ ಹೇಳುವ ಜನ ತುಂಬಾ ಕಮ್ಮಿ. ಈಗ ನಿದ್ದೆಯಲ್ಲಿ, ಗಾಢ ನಿದ್ದೆಯಲ್ಲಿ ನೀವು ಮಲಗಿರ್ತೀರಿ, ಯಾರೋ ಬಂದು ಸ್ವಾಮಿ ಈ ಜಮಖಾನ ಎತ್ಕೋಬೇಕಾಗಿದೆ ದಯವಿಟ್ಟು ಹೇಳಿ ಅಂತಾರೆ. ಯಾರು ನೀವು ಮಲಗಿರೋರು ಅಂತ ಜೋರಾಗಿ ನಿಮ್ಮನ್ನ ಉರುಳಿಸ್ತಾರೆ. ಉರುಳಿಸುವಾಗ ತಕ್ಷಣ ಕಂಡುಬಿಡುವಾಗ ನಿಮಗೆ ನೀವು ಯಾರು ಎಂಬುವ ಅನುಭವ ಇರುತ್ತದೆಯೋ, ನೀವು ಯಾರು ಅನ್ನೋದು ಮರೆತಿರುತ್ತದೆಯೋ. ನಿದ್ದೆ ಮರ್ತಿರುತ್ತೆ ಅವ್ರು ಎಬ್ಸುವಾಗ ಯಾಕೆ ಬರುತ್ತೆ? ಇದು ಪ್ರಶ್ನೆ. ಬೌದ್ಧ ಹೇಳ್ತಾರೆ ಜೀವಾತ್ಮ ಅಂತ ಒಂದು ವಸ್ತು ಇಲ್ಲ. ಅದ್ಯಾಕೆ ಗೊತ್ತಾಗುತ್ತೆ ನಿಮಗೆ? ಸುಷುಪ್ತಿ ಗಾಢ ನಿದ್ರೆಯಲ್ಲಿ ನಾನು ಅನ್ನೋದೇ ಇಲ್ಲ. ಮೈ ಮೇಲೆ ಹಾವು ಹಲ್ಲಿ ಹರಿದ್ರೂ ಗೊತ್ತಾಗೋದಿಲ್ಲ. ಡೀಪ್ ಸ್ಲೀಪ್, ಅಲ್ಲಿ ಏನು ಇಲ್ಲ ಅನ್ನೋದೇ ಸಹಜವಾದ ಅವಸ್ಥೆ. ಎದ್ದ ಮೇಲೇನು ಜಾಗೃತ ಪ್ರಪಂಚದಲ್ಲಿ ನಿಮಗೆ ಅಹಂ ಎಂಬುದು ಮಾಯೆ ಅಡಗಿಕೊಂಡಿರುತ್ತದೆ. ಈ ಮಾಯೆಯಿಂದ ನಾನು ನಾನು ಅಂತ ವ್ಯರ್ಥವಾಗಿ ಭಾವಿಸ್ತೀರಿ. ಈ ನಾನು ಎಂಬುದು ಇಲ್ಲ. ಇದು ಬೌದ್ಧರವಾದ. ಇದಕ್ಕೆ ನಾವೇ ಉತ್ತರ ಕೊಡ್ತೀವಿ ಗೊತ್ತೋ? ನಾವಿಷ್ಟೇ ಹೇಳ್ತೀವಿ, ಅಯ್ಯ ರಾತ್ರಿ ನೀವು ಮಲಗಿರ್ತೀಯ, ಮಲಗೋ ಪೂರ್ವದಲ್ಲಿ ಹೆಂಡತಿ ಹಾಲು ಕಾಫಿಯೋ ತಂದು ಕೊಡೋದು ಲೇಟ್ ಆದ್ರೆ ನಾನು ಬೇಗ ನಿದ್ದೆ ಹೋಗಬೇಕಾಗಿತ್ತು ಅಂತ ಹೇಳಿಲ್ವ? ಯಾಕೆ ತಂದು ಕೊಡಲಿಲ್ಲ? ಬೆಳಿಗ್ಗೆ 5 ಗಂಟೆ ಗಲಾರ ಬಿಡು ಅಂತ ಹೇಳಿಲ್ವ? ಯಾಕೆ ಇಟ್ಟಿಲ್ಲ ಅಂತ ಗುಡುಗಾಡಿ ಒದಲಾಡಿ ಆಮೇಲೆ ಬೆಡ್ ಲೈಟ್ ಸ್ವಿಚ್ ಸರಿಯಾಗಿ ವರ್ಕ್ ಆಗದೆ ಅದನ್ನೆಲ್ಲ ಕಿತ್ತಾಕಿ ಗಲಾಟೆ ಮಾಡಿಕೊಂಡು ಒಂದು ಪುಸ್ತಕ ಓದ್ತಾ ಅರ್ಧ ಬರ್ತಾ ಎದೆ ಮೇಲೆ ಇಟ್ಕೊಂಡು ನಿದ್ದೆ ಮಾಡ್ತಾ ಅಲ್ಲಿ ತನಕ ಹಂಬಿದೆ ಮನುಷ್ಯನಿಗೆ. ಯಾಕೆ ಹೆಂಡತಿ ಜೊತೆ ಜಗಳ ಮಾಡಿದ್ದಾನೆ, ಲೈಟ್ ಸ್ವಿಚ್ ಸರಿ ಮಾಡಿದ್ದಾನೆ, ಆ ಪುಸ್ತಕವನ್ನು ಎದೆ ಮೇಲೆ ಬೇರೆ ಇಟ್ಕೊಂಡು ಕೂತಿದ್ದಾನೆ. ನಿದ್ದೆಗೆ ಹೋದ, ಆ ನಿದ್ದೆಯಲ್ಲಿ ಅವರಿಗೆ ಏನ್ ಆಯಾಸ ಆಗಿತ್ತೋ ಪರಿಪೂರ್ಣವಾಗಿ ಗಾಢ ನಿದ್ರೆಯಲ್ಲಿ ತನ್ನನ್ನು ಮರೆತು ನಿದ್ದೆ ಮಾಡಿದ್ದಾನೆ. ಈಗ ಒಳಗೆ ಅಹಂ ಅನ್ನೋದಿಲ್ಲ ಅಂತ ಹೇಳಿದ್ರಲ್ಲ, ಪ್ರಶ್ನೆ ಹೀಗೆ. ಎದ್ದ ಮೇಲೆ ಇವಳೇ ನನ್ನ ಹೆಂಡತಿ, ಇದೇ ನನ್ನ ಮನೆ, ಈ ಪುಸ್ತಕದಲ್ಲಿ ಇದೇ ಪಂಕ್ತಿ ಓದ್ತಾ ಇದ್ದೆ, ರಾತ್ರಿ ಜಗಳ ಮಾಡಿದ್ದೆ ಲೈಟ್ಗೋಸ್ಕರವಾಗಿ, ಇದೆಲ್ಲ ಜ್ಞಾಪನೆ ಹೇಗೆ ಬರ್ತದೆ? ಇಫ್ ದೇರ್ ಇಸ್ ಎ ಡಿಸ್ಕಂಟಿನ್ಯೂಟಿ,
ನಿದ್ದೆ ಹೋಗೋದು ಕೂಡುವುದಲ್ಲಿಯೋ ಎಚ್ಚೆತ್ತ ಮೇಲೆಯೋ ನಾನೇ ಎಂಬುದನ್ನು ಅವನು ಹೀ ರೆಕಾಗ್ನೈಸಸ್. ಆ ಗುರುತು ಹಚ್ಚುವ ಶಕ್ತಿ ಇರುವಾಗ ಒಳಗಡೆ ಆ ದೀರ್ಘ ನಿದ್ರೆಯಲ್ಲಿ ಸುಮಾರು 6 ಗಂಟೆಯೋ 4 ಗಂಟೆಯೋ ಎಷ್ಟೊತ್ತು ಗಾಢ ನಿದ್ರೆಯಲ್ಲಿರ್ತಾನೆಯೋ ಅಲ್ಲಿ ಆ ಜೀವಾತ್ಮ ಇಲ್ಲ ಅನ್ನುವ ಡಿಸ್ಕಂಟಿನ್ಯೂಟಿ ಇದ್ರೆ ಹೌ ಡು ಯು ಎಕ್ಸ್ಪ್ಲೇನ್ ಕಂಟಿನ್ಯೂಟಿ? ಉತ್ತರ ಹೇಳ್ತೀರಾ ಯಾರಾದರೂ? ಅಲ್ಲ ಅಹಂ ಅನ್ನೋದು ಇದೆಯಲ್ವಾ, ದಯವಿಟ್ಟು ಹೇಳಿ. ಇರ್ಲಿಕ್ಕೆ ಬೇಕು, ಹಾಗಿದ್ರೆ ಅನುಭವ ಯಾಕಾಗೋದಿಲ್ಲ? ಯಾರು ಹೇಳಿದಿರಪ್ಪ ಮಾತು? ಆ ಹೊತ್ತಲ್ಲಿ ಇಂದ್ರಿಯಗಳು ಪೂರ್ತಿಯಾಗಿ ಮಲಗಿರ್ತವೆ. ಮಲಗಿಲ್ಲದೆ ಇರೋದು ಯಾವುದು ಮನುಷ್ಯನಲ್ಲಿ? ಪ್ರಾಣ. ಉಚ್ಛ್ವಾಸ ನಿಶ್ವಾಸ ಅನ್ನುವುದು ಉದಾಹರಣ ಸಮಾನಾದಿಗಳು, ಅದರಲ್ಲಿ ಮುಖ್ಯ ಪ್ರಾಣವೆಂಬ ತತ್ವ. ಅದು ಏನೇನು ಕಂಡಿದ್ದು ಕೇಳಿದ್ದು ಕಲಸು ಮೇಲೆ ಒಬ್ಬರ ಮಾಡಿ ಒಂದು ಲೋಕವನ್ನು ಸೃಷ್ಟಿ ಮಾಡಿದೆ. ಮನಸ್ಸು ಹಾಗೆ ಮಾಡುವುದಕ್ಕೆ ಏನು ಕಾರಣ ಅಂದ್ರೆ, ನೀನು ಇಂತಹ ವೈಖ್ಯಗಳನ್ನು ಮಾಡಿದ್ದೆ ಅದನ್ನು ಅನುಭವಿಸುವಂತ ಭಗವಂತ ಆ ಬೆಳಕಿನ ಲೋಕವನ್ನ ಕಲಸಿನ ಲೋಕವನ್ನು ಮಾಡಿ ಮನಸ್ಸಿಗೆ ಕಟ್ಟುತ್ತಾನೆ. ಅವನಿಗೆ ಪ್ರದ್ಯುಮ್ನ ಅಂತ ಹೆಸರು. ಎಚ್ಚರವಾಗಿರುವಾಗ ಕಣ್ಣು ಕಿವಿ ಮೂಗುಗಳಲ್ಲಿ ಜೀವಾತ್ಮ ಸೋರಿ ಹೋಗದೆ ಇರುವಂತೆ ತೂತಿನ ಮಡಿಕೆಯಲ್ಲಿ ಹಾಗೆ ಹೋಗ್ಬಿಡುತ್ತೋ 9 ತೂತಿನ ಶರೀರ, ಇದರಲ್ಲಿ ಜೀವಾತ್ಮ ಸೋರಿ ಹೋಗದೆ ಇರುವಂತೆ ನಮ್ಮನ್ನ ಹಿಡಿದು ರಕ್ಷಣೆ ಮಾಡಿರ್ತಕ್ಕಂತಹ ಭಗವಂತನಿಗೆ ಅನಿರುದ್ಧ ಆರಂಭದಲ್ಲಿ ಹೇಳ್ತಾರೆ. ಯಾಕೆ ಅವನಿಗೆ ನಿರೋಧ ಮಾಡುವವರಿಲ್ಲ, ಅವನು ಕಂಟ್ರೋಲ್ ಗೊಳ್ಳ. ಅವನು ಸ್ವಪ್ನ ಲೋಕದಲ್ಲಿ ಬೆಳಕನ್ನು ಪಡುವವನು ಪ್ರದ್ಯುಮ್ನ. ಜುಮ್ನ ಅಂದ್ರೆ ಬೆಳಕು, ಬೆಳಕನ್ನು ಉಂಟು ಮಾಡ್ತಾನೆ. ಗಾಢ ನಿದ್ರೆಯಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಮನ್ನ ಪೂರ್ಣ ಒಳಕ್ಕೆ ಸೆಳೆದುಕೊಂಡು ಬಿಡ್ತಾನೆ ತನ್ನ ಕಡೆಗೆ. ಅದರಲ್ಲಿ ಸಂಕರ್ಷಣ ಅಂತ ಹೆಸರು ಅವನಿಗೆ. ಆ ಸಂಕರ್ಷಣ ಮೂರ್ತಿ ತಾಯಿಯಂತೆ ಮುಖವನ್ನ ಅಲಗಿಸಿಕೊಂಡು ಆ ಮೂರು ಎಲ್ಲಿದ್ದೇನೆ ಅನ್ನೋ ಅನುಭವ ಕೂಡ ಗೊತ್ತಿಲ್ಲದೆ ಇರೋ ಹಾಗೆ ರಿಫ್ರೆಶ್ ಮಾಡ್ತಾನೆ. ಆದ್ರಿಂದ ಅಂತಃಪ್ರಜ್ಞನಾಗಿರೋದ್ರಿಂದ ಅವನಿಗೆ ಬಹಿಪ್ರಜ್ಞೆ ಇರೋದಿಲ್ಲ. ಮಾಂಡೋಕ್ಯ ಉಪನಿಷತ್ತಲ್ಲಿ ಇದನ್ನು ಬೇರೊಂದು ಪರಿಭಾಷೆಯಲ್ಲಿ ಹೇಳ್ತಾರೆ, ವಿಶ್ವ ತೈಲಸ ಅಪ್ರಾಜ್ಞ ಪರಿಭಾಷೆಯಲ್ಲಿ ಅದನ್ನು ಆಗಮದಲ್ಲಿ ಮತ್ತೊಂದು ರೀತಿಯಲ್ಲಿ ಹೇಳ್ತಾರೆ. ತುಂಬಾ ಚಿಂತನೀಯವಾದ ವಿಷಯ. ಆದ್ರಿಂದ ಈ ಅಹಂ ಶಬ್ದದಿಂದ ಹೇಳಲ್ಪಡುವುದು ಜೀವಾತ್ಮನೇ ಹೊರತು ನಾನಲ್ಲದೇ ಇದ್ದದ್ದನ್ನು ನಾನು ಅಂತ ತಿಳಿಯುವ ಅಹಂಕಾರವಲ್ಲ. ಈಗೋ ಬೇರೆ, ಜೀವಾತ್ಮ ಬೇರೆ. ಇಂಗ್ಲಿಷ್ ಅಲ್ಲಿ ಈಗೋ ಅಂತಾರೆ. ಈಗೋ ಅಂದ್ರೇನು? ನಾನೊಂದ್ರೇನದು ನಮ್ಮ ಬಗ್ಗೆ ನಾವೇ ಮಾಡಿಕೊಳ್ಳುವ ಯದ್ವಾ ತದ್ವಾ ಪ್ರಜ್ಞೆ. ನಾನು ಆಡ್ಯ ಪುರಿಮೇಶ ಒಬ್ಬ ಬಿಟ್ಟು ಸಾವುಕಾರರೇ ಸಾವುಕಾರರೇ ಜನ ಕರೆದು ಇವನು ತನ್ನನ್ನು ಸಾವುಕಾರ ಅಂತ ತಿಳ್ಕೊಂಡ್ರೆ, ಸಾವುಕಾರ ಅನ್ನೋದು ಆ ದುಡ್ಡಿನ ನಿಮಿತ್ತವಾಗಿ ಬಂದಂತಹ ಒಂದು ಔಪಾಧಿಕ ಸಂಬಂಧವೇ ಹೊರತು ಅದು ನಿರುಪಾಧಿಕವಾದಂತಹ ಅವನ ಸ್ವರೂಪವನ್ನು ಹೇಳೋದಿಲ್ಲ. ನಿರುಪಾಧಿಕ ಸಂಬಂಧವನ್ನ ಸ್ವರೂಪವನ್ನು ಹೇಳೋದು ಯಾವುದು? ನಾನು ಭಗವಂತನ ಒಂದು ಅಂಶ, ನಾನು ಜೀವಾತ್ಮ. ನೀರಲ್ಲಿ ಹಾಕ್ಲಿ, ಕಲ್ಲಲ್ಲಿ ಹಾಕ್ಲಿ, ತಲೆ ದಜ್ಜರಿ ನರಕಕ್ಕೆ ಹಾಕ್ಲಿ, ನಾನು ಜೀವಾತ್ಮ ಅನ್ನುವ ಇಂಗ್ಲಿಷಲ್ಲಿ ಹೇಳೋದಾದ್ರೆ ಇಟ್ ಈಸ್ ಅ ಸೆಂಟರ್ ಆಫ್ ಎಕ್ಸ್ಪೀರಿಯನ್ಸ್, ಅನುಭವದ ಕೇಂದ್ರ. ಅದು ಆ ಅನುಭವದ ಕೇಂದ್ರ ಏನ್ ಮಾಡುತ್ತೆ? ಇಟ್ ರಿಸೀವ್ಸ್ ಎಕ್ಸ್ಪೀರಿಯನ್ಸಸ್, ಇಟ್ ನೋಸ್ ಇಟ್ ಸೆಲ್ಫ್, ಇಟ್ ಆಲ್ಸೋ ನೋಸ್ ಅದರ್ ಪೀಪಲ್. ಜೀವಾತ್ಮನಿಗೆ ತನ್ನೊಳಗೆ ತಾನೇ ಎನ್ನುವ ತನ್ನನ್ನೇ ಗುರುತು ಹಚ್ಚುವ ಪ್ರಜ್ಞೆ ಹೊಂದಿರುತ್ತೆ. ತಾನಲ್ಲದ ಪದಾರ್ಥಗಳನ್ನ ಇದು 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 ಅಂತ ನೋಡುವ ಇನ್ನೊಂದು ಪ್ರಜ್ಞೆ ಇರುತ್ತೆ. ಈ ಎರಡು ಮುಖದ ಪ್ರಜ್ಞೆಯಿಂದ ಜೀವಾತ್ಮನಿಗೆ ಇವನನ್ನು ಪ್ರಾಜ್ಞ ಪ್ರಾಜ್ಞ ಅಂತ ಕರೀತಾರೆ. ಅಂತ ಜೀವಾತ್ಮನನ್ನ ಈಗ ದೇವರು ಯಾವ ರೀತಿ ಆವಿಷ್ಕಾರ ಮಾಡ್ತಾನೆ ಅಂದ್ರೆ, ಬ್ರಹ್ಮರೂಪದಲ್ಲಿ ಸಮಷ್ಟಿ ರೂಪದಲ್ಲಿ ಉಂಟು ಮಾಡಿದ ಅಹಂಕಾರದಿಂದಲೇ ಜೀವ ಸೃಷ್ಟಿ. ಬ್ರಹ್ಮ ಸ್ವರೂಪವೇ ಅಹಂಕಾರ, ಪ್ರಥಮ ಅಹಂಕಾರ. ಅಲ್ಲಿಂದ ನಾವು ಪುರಾಣದಲ್ಲಿ ಕೇಳ್ತೇವೆ, ಬ್ರಹ್ಮಾಂಡಂ ವಿದಧಾತಿ ಪೂರ್ವಂ. ಅದು 4 ವೇದಗಳನ್ನು ದೇವರು ಹೇಳಿಕೊಟ್ಟ. ಯಾಕೆ? ಜಗತ್ ಸೃಷ್ಟಿಯನ್ನು ಯಾವ ಕ್ರಮದಲ್ಲಿ ಮಾಡಬೇಕು ಅಂತ ತಿಳಿಸಿಕೊಡುವ ಮ್ಯಾನ್ಯುವಲ್ ಅದು ವೇದ. ಬರೀ ರಾಷ್ಟ್ರಕ್ಕೆ ಕಾನ್ಸ್ಟಿಟ್ಯೂಷನ್ ಅಲ್ಲ, ಇಡೀ ಜೀವ ಕೋಟಿ ಈ ಜಗತ್ತು ಹೇಗಿರಬೇಕು ಅಂತ ಧರ್ಮಗಳನ್ನು ತಿಳಿಸಿಕೊಡುವ ಕಾನ್ಸ್ಟಿಟ್ಯೂಷನ್. ಅದಕ್ಕೋಸ್ಕರ ಯಜ್ಞೇನ ಯಜ್ಞಮೈನಂತ ದೇವಾ ತಾನೆ ಧರ್ಮಾಣಿ ಪ್ರಥಮಾನ್ಯ ಅದನ್ನು ಮುಂದೆ ಹೇಳ್ತಾರೆ ನೋಡಿ. ಈ ಧರ್ಮಗಳನ್ನ ಇಲ್ಲದೇ ಇದ್ದ ಕಾಲದಲ್ಲಿ ದೇವರು ಸೃಷ್ಟಿ ಮಾಡಿದ ಅಂತ ಹೇಳೋದಿಲ್ಲ. ಧರ್ಮಗಳು ಇಲ್ಲದೇ ಇದ್ದ ಕಾಲವೇ ಇಲ್ಲ. ಸೂರ್ಯ ಪ್ರಳಯದಲ್ಲಿ ಒಂದು ವೇಳೆ ಮುಳುಗಿದ್ದರೂ ಸೂರ್ಯ ಅಂತ ಒಬ್ಬ ಮುಂದೆ ಬಂದ್ರೆ ಅವನು ಹೇಗಿರಬೇಕು ಅನ್ನೋ ಧರ್ಮಗಳು ಹಾಗೆ ಇರ್ತವೆ. ಇವು ಮಡಿಕೆ ಮಾಡಬೇಕು ಕುಂಬಾರ. ಇವತ್ತು ಮಡಿಕೆ ಮಾಡೋದಿಲ್ಲ ಅಂತ ರಜಾ ತಗೊಂಡ್ರು ಕೂಡ ಅವನು ಯಾವಾಗ ಮಡಿಕೆ ಅಂತ ಮಾಡಬೇಕಾದ್ರೂ ಮಡಿಕೆ ಹೇಗಿರಬೇಕು ಅನ್ನೋ ಧರ್ಮಗಳು ಹೇಗಿರ್ತವೆಯೋ. ಒಬ್ಬ ಬಡಗಿ ಕಾರ್ಪೆಂಟರ್ಗೆ ಇವತ್ತು ಟೇಬಲ್ ಮಾಡೋದು ಬೇಡ ಅಂದ್ರೂ ಟೇಬಲ್ ಅಂದ್ರೆ ಹೇಗಿರಬೇಕು ಅನ್ನೋ ನಿಯಮ ಹೇಗಿರ್ತದೆಯೋ. ಈ ಧರ್ಮಗಳು ಅನಂತವೂ ಅವ್ಯಯವೂ ಅಕ್ಷಯವೂ ಆದ್ದರಿಂದ ಧರ್ಮಗಳನ್ನೇ ಭಗವಂತ ಅಂತ ಕರೀತಾರೆ ನಮ್ಮ ಭಾರತ ದೇಶದಲ್ಲಿ. ಮುಸಲ್ಮಾನರಲ್ಲಿ ಕ್ರೈಸ್ತರಲ್ಲಿ ಈ ಪ್ರಜ್ಞೆಯೇ ಇಲ್ಲ ಅವರಿಗೆ. ನಾವು ಧರ್ಮವನ್ನೇ ಧರ್ಮಸ್ಯ ಗೋಪ್ತ ಋತಸ್ಯ ಗೋಪ್ತ ಭಗವಂತನಿಗೆ ಅದ್ಭುತವಾದ ಬಿರುದುಗಳನ್ನು ಕೊಡ್ತೇವೆ. ಆದ್ರಿಂದ 4 ವೇದಗಳನ್ನು 4 ಮುಖದಲ್ಲಿ ತಿಳಿಸಿ ಬ್ರಹ್ಮನಿಗೆ ನೋಡು ಈ ಜ್ಞಾನ ಇಟ್ಕೋ,
ಇದರಿಂದ ನಿನ್ನ ಸಂಕಲ್ಪ ಪ್ರಜ್ಞೆ ಚೆನ್ನಾಗಾಗಲಿ ಇರಲಿ, ಅದರಿಂದ ನೀನು ದೇವ ಮನುಷ್ಯ ಪಿತೃ ಯಕ್ಷ ಗಂಧರ್ವ ಪಿಶಾಚ ಅವರಿಗಾಗಿ ಪ್ರಾಣಿ ಪಶುಗಳನ್ನು ಮತ್ತು ಪೃಥ್ವಿ ಅಗ್ನಿ ತೇಜಸ್ಸು ವಾಯು ಆಕಾಶ ಇತ್ಯಾದಿ ಪಂಚಭೂತಗಳ ಪರಸ್ಪರ ಸಂಬಂಧದಿಂದ ಉಂಟಾಗತಕ್ಕಂತಹ ಪಿಂಡಕ್ರಿಯೆಯಾದ ಈ ಜಗತ್ ಸೃಷ್ಟಿಯನ್ನು ಮಾಡು ಎಂಬುದಾಗಿ ಬ್ರಹ್ಮಾಂಡ ವಿಲಗಾದಿ ಪೂರ್ವಂ ಯೋ ವೈ ವೇದಾಂಶ ಪ್ರಹಿಣೋತಿ ತಸ್ಮೈ. ಇದು ಪರೋಕ್ಷ ಸೃಷ್ಟಿ, ಬ್ರಹ್ಮನನ್ನು ತಾನೇ ಉಂಟು ಮಾಡಿದ ಪ್ರತ್ಯಕ್ಷ ಸೃಷ್ಟಿ. ಬ್ರಹ್ಮನಿಂದ ಇನ್ನೊಂದು ಕೆಲಸವನ್ನು ಜಗತ್ ಸೃಷ್ಟಿ ಅಂತ ದೇವರು ಮಾಡಿಸ್ತಾರೆ. ಆದ್ರೆ ಮೂಲ ಕಾರಣ ಅವನೇ. ಈಗ ನಾ ಮನೆ ಕಟ್ಟಿಸ್ತಾ ಇದ್ದೇನೆ ಅಂತ ಹೇಳ್ತಾರೆಯೋ, ನಾ ಮನೆ ಕಟ್ತಾ ಇದ್ದೇನೆ ಅಂತಾರೆಯೋ ನೋಡಿ. ನೀವು ಹೋಗಿ ಕೇಳ್ತೀರಿ, ಒಂದ್ 50,000 ರೂಪಾಯಿ ಕೊಟ್ಟಿರಿ ಮಕ್ಕಳ ಮದುವೆ ಸಾಲ, ಈಗ ತಾನೇ ಮನೆ ಕಟ್ಟಿದ್ದೀನಿ ಸ್ವಾಮಿ, ಇವನೇನ್ ಕಾಮಾಟಿಯಾಗಿ ಸಿಮೆಂಟ್ ಸಿಮೆಂಟ್ ಎಲ್ಲ ಕಳೆ ಇವನ್ ಕಟ್ಟಿಬಿಟ್ಟೆ ಅಂತ ಹೇಳಿದ್ರೆ. ಇದು ವ್ಯಾಕರಣ ಶಾಸ್ತ್ರದಲ್ಲಿ ನಿಜಂತ ಅಂತ ಹೇಳ್ತಾರೆ. ಕ್ರಿಯೆ ಹೇಳುವಾಗ ನಾನೇ ಮಾಡಿದೆ ಅಂದ್ರೆ ಮಾಡಿಸಿದೆ ಅನ್ನೋ ಅರ್ಥದಲ್ಲಿ ಆ ಶಬ್ದ ಪ್ರಯೋಗ. ಅವನು ಮಾಡಿದೆ ಅಂದ್ರೆ ಇವನು ಮಾಡ್ತಾನೆ. ಬ್ರಹ್ಮ ಅವನ ಕರ್ಣ ಇಂದ್ರಿಯಗಳು ಯಾರ ಕೈಲಿವೆ ಅವನಲ್ಲಿ ಅಂತರ್ಯಾಮಿಯಾಗಿ ಮೊದಲು ಕೂತಿದ್ದಾನೆ. ಅವನು ಕೂತಿರೋದ್ರಿಂದ ಇವೆಲ್ಲ ಆಡ್ತವೆ, ಇಲ್ಲದ್ರೆ ಬ್ರಹ್ಮನಿಗೆ ಸೃಷ್ಟಿ ಶಕ್ತಿಯಲ್ಲಿ. ಆದ್ರಿಂದ ಮೂಲ ಕಂತ. ಅದಕ್ಕೆ ಗಜೇಂದ್ರ ಮೋಕ್ಷದ ಕಥೆಯಲ್ಲಿ ತನ್ನನ್ನು ರಕ್ಷಣೆ ಮಾಡುವ ಅವನೇನ್ ಕರೆದ ನೋಡಿ, ಅವನು ಮೂಲವೇಂದ ಮೊದಲು. ಆ ಶ್ಲೋಕದ ಹೇಗಿವೆ ಅಂದ್ರೆ, ಮೊದಲು ಬ್ರಹ್ಮ ಒಡಿ ಬಂದಂತೆ ನನ್ ಕರೆದ ಅಂತ, ಆದಿ ಅಂತ ಸೇರಿಸಿದ್ಮೇಲೆ ಹಾಗಿದ್ರೆ ಅಲ್ಲ ನಾಂನಚ ಅಹಂ. ಆ ಶ್ಲೋಕ ಇರ್ತಾರೆ ನೋಡಿ, ಅದು ಬ್ರಹ್ಮ ರುದ್ರ ಇಂದ್ರಾದಿ ದೇವತೆಗಳು ನನ್ನನ್ನು ಕರೆದ ನನ್ನನ್ನು ಕರೆದ ಅಂತ ಒಬ್ಬೊಬ್ಬ ಬಿಡುವುದು. ಇವ್ ನಿಮ್ಮನ್ ಕರೀಲಿಲ್ಲ ಕಾಣ್ರಯ್ಯ ಅಂತ ಹೇಳುವಾಗ ಶಬ್ದ ಪ್ರಯೋಗ ಮಾಡುವುದು. ಅವರೆಲ್ಲ ಯಾವ ರೀತಿ ಆದ್ಮೇಲೆ ಮೂಲ ಮೂಲೇ ತಿಕ್ಕಿನ್ನೆ ಅದು ಮೂಲವೇ ಅಂದ ಅಲ್ಲ. ತಾನೇ ಮುಳುಗುವನು ನನ್ನನ್ನು ಕಾಪಾಡ್ತಾನೆ. ಒಂದು ಸಮುದ್ರದಲ್ಲಿ ಮುಳುಗ್ತಾ ಇರುವಂತಹ ಒಂದು ಯಾವುದೋ ಮರದ ದಿಮ್ಮಿಯನ್ನ ಒಂದು ಕಲ್ಲನ್ನು ಹಿಡ್ಕೊಂಡು ಆ ಕಲ್ಲಿನಿಂದ ನಾ ಮೇಲಕ್ಕೆ ಬರ್ತೇನೆ ನೋಡಿದಾಗುತ್ತೆ. ಗೋ ಮಚ್ಚತೋ ಅನುಕುಲಾಚಲೆಯೋ ವಿಶೇಷ. ಒಂದು ಸಣ್ಣ ಕಲ್ಲು ಮುಳುಗುತ್ತೆ, ಕುರು ಪರ್ವತ ಮುಳುಗಿ ಹೋಗುತ್ತೆ. ಒಬ್ಬ ಮುಳುಗುವವನು ಇನ್ನೊಬ್ಬ ಮುಳುಗುವವನನ್ನು ಕಾಪಾಡಲಾರ. ಯಾವ ಮುಳುಗಲಾರನೋ ಅವನು ಕಾಪಾಡ್ತಾರೆ. ಅದು ಆದಿ ಮೂಲವಾದ ತತ್ವ, ಅದನ್ನು ಬಹಳ ಸೂಕ್ತ ಹೇಳ್ಕೊಡುತ್ತೆ ಅಂತ. ಬ್ರಹ್ಮನನ್ನ ಮೊದಲು ಸೃಷ್ಟಿ ಮಾಡಿ ಬ್ರಹ್ಮನ ಮೂಲಕ ಜಗತ್ ಸೃಷ್ಟಿ ಎನ್ನುವುದು ಪುರಾಣಗಳಲ್ಲಿ ಹೇಳ್ತೇವೆ. ಅದರಲ್ಲಿ ತಾಪಸ ಸೃಷ್ಟಿ ಮೊದಲು ರುದ್ರಗಣಗಳನ್ನು ಮಾಡಿದ, ಭಾಗವತ ವಿಷ್ಣು ಪುರಾಣ ಹರಿವಂಶ ಯಾವುದನ್ನು ನೋಡಿದ್ರು ಬ್ರಹ್ಮನಿಗೆ ಏನು ಬುದ್ಧಿ ಆಯಿತು? ಅದು ಅಹಂಕಾರ. ಮೊದಲು ರುದ್ರನನ್ನು ಪ್ರಪಸಗಣಗಳನ್ನು ಸೃಷ್ಟಿ ಮಾಡಿದ. ಅಂದ್ರೆ ಸೃಷ್ಟಿ ಮಾಡೋ ಮೊದಲೇನೆ ಹೌ ಟು ಡಿಸ್ಟ್ರಾಯ್ ಥಿಂಗ್ಸ್ ಅನ್ನೋ ಕಲ್ಪನೆ ಅವನ ತಲೆಯಲ್ಲಿ ಬಂತು. ಇದು ಬರ್ಬೋದೆ ನೋಡಿ, ಮದುವೆ ಮನೆಗೆ ಹೋಗುವಾಗ ಪುರೋಹಿತರು ಅಕಸ್ಮಾತ್ ಇಲ್ಲಿ ಯಾರು ಸತ್ತಿಗಿದ್ರೆ ಇರಲಿ, ಉತ್ತರ ಪ್ರಯೋಗಕ್ಕೆ ಅಂತ ದಂಡ ತಗೊಂಡು ಹೋದಾಗೆ ನಮ್ಮ ಗುರುಗಳು ಕತೆ ಹೇಳೋದು. ಒಬ್ಬರು ಮನೆಯಲ್ಲಿ ನಾನು ಅಡ್ಡ ಕತೆಗಳನ್ನು ಹೇಳೋದಿಲ್ಲ, ಪ್ರಸಂಗ ಬಂತು ಅಂತ ಒಂದು ಮಾತ್ರ ಹೇಳ್ತೇನೆ. ಒಬ್ಬರು ಮನೆಯಲ್ಲಿ ಒಂದು ಮಗು ಹುಟ್ಟಿತ್ತು, ನಾಮಕರಣ ಆಗಬೇಕಾಗಿತ್ತು. ಇವರೆಲ್ಲೋ ಶ್ರಾದ್ದ ಮಾಡಿಸೋಕೆ ಹೋಗಿದ್ದಾರೆ. ಒಬ್ಬರೇ ಪುರೋಹಿತರು ಆ ಊರಲ್ಲಿ, ಶ್ರಾದ್ದ ಮಾಡಿಸ್ಬರೋ ಹತ್ತು 3 ಗಂಟೆ ಆಗೋಯ್ತು. ಅವ್ರ ಅಷ್ಟರಲ್ಲಿ ನಾಮಕರಣ ಮಾಡಿಬಿಟ್ಟಿದ್ದು, ಪುರೋಹಿತರು ಬರಲಿಲ್ಲ ಹೇಳೋದು ಇಟ್ಬಿಡೋಣ ಅಂತ. ಅನಂತ ಕೃಷ್ಣ ಪದ್ಮನಾಭಾಚಾರ್ಯ ಅಂತ ಹೆಸರಿಟ್ಟಿದ್ದಾರೆ. ಇವರು ಬಂದ್ರು, ತೋರಣ ಗಿರಣ ಹಚ್ಚಿತ್ತು ನೋಡಿದ್ರು, ಏನಿಟ್ರಿ ಮಗುಗೆ ಹೆಸರು? ಅಲ್ಲಿ ಆಗೋಯ್ತು ನಾಮಕರಣ, ಆಗೋಯ್ತು. ಏನಿಟ್ರಿ? ಅನಂತ ಕೃಷ್ಣ ಪದ್ಮನಾಭ. ಅಯ್ಯೋ, ಈ ಮಗು ಸತ್ತಾಗ ಚರ್ಮಶ್ಲೋಕ ಮಾಡೋದಕ್ಕಿಂತ ಛಂದಸ್ಸಲ್ಲಿ ಕೂಡಿಸೋದು ಕಷ್ಟಕರವಾಗುತ್ತಲ್ಲ ಹೆಸರನ್ನ. ಅವನ ಜೀವಂತ ಹೊರಗೆ ಬರ್ತಾನೆ ನೋಡಿ, ಅವನು ಆ ಮನೆಯಲ್ಲಿ ಹೊರಗೆ ಕಳಿಸ್ತಾನೆ. ಇವನಿಗೆ ಪುರೋಹಿತನಿಗೆ ಈ ಮಗು ಸತ್ತರೆ ದೊಡ್ಡವನಾದ ಮೇಲೆ ತಾನಿನ್ನೂ ಬದುಕಿರ್ತೇನೆ ಅನ್ನೋ ಭ್ರಮೆ. ಅವನಿಗೆ ಚರ್ಮ ಶ್ಲೋಕ ಮಾಡುವಾಗ ಈ ಹೆಸರು ಅದರೊಳಗೆ ಸೇರುತ್ತೆ. ಅಲ್ಲ, ಅದೇ ಲೋಕದಲ್ಲಿ ಮೋಸ ಮಾಯೆ ಅಂತ ಹೇಳ್ತೇವೆ. ಬ್ರಹ್ಮದೇವನ ಅಹಂಕಾರ ಹೇಗಿತ್ತು ಅಂದ್ರೆ, ಮೊದಲು ರುದ್ರಗಣಗಳನ್ನ ಲಯ ವರ್ಗವನ್ನು ಸೃಷ್ಟಿ ಮಾಡಿದ. ಅವು ಒಂದಕ್ಕೊಂದಕ್ಕೆ ಹೊಡೆದಾಡುವುದನ್ನು ನೋಡಲಾರದೆ ಬ್ರಹ್ಮನಿಗೆ ಭಯವಾಯಿತು. ಆಮೇಲೆ ಭಗವಂತ ಅವನಿಗೆ ಸಾತ್ವಿಕ ಶಕ್ತಿಯನ್ನು ಕೊಟ್ಟು ಆಮೇಲೆ ಸಾತ್ವಿಕ ಆದ ಸೃಷ್ಟಿಗಳಾದವು. ಬಹಳ ವಿಚಿತ್ರ ಭಾಗವತದಲ್ಲಿ ಕಪಿಲಗೀತೆಯಲ್ಲಿ ಬೇರೆ ಕಡೆಯಲ್ಲಿ ಹೇಳ್ತಾರೆ. ಇಲ್ಲಿ ಅದನ್ನ ಬೇರೊಂದು ರೂಪದಲ್ಲಿ ಅಷ್ಟು ವಿಸ್ತಾರಕ್ಕೆ ಹೇಳಿದೆ, ಸೂಕ್ಷ್ಮದಲ್ಲಿ ಕೊಡ್ತಾರೆ. ಸಮಸ್ತ ಸೃಷ್ಟಿ ಪ್ರಕ್ರಿಯೆ ತಸ್ಮಾತ್ ವಿರಾಟ ಜಾಯತ. ವಿರಾಟ್ ಪುರುಷ ಜಗತ್ತಿನ ಸೃಷ್ಟಿಗೆ ಮುಂದೆ ಏನು ಮೂಲ ದ್ರವ್ಯಗಳೆಲ್ಲ ಬೇಕೋ ತನ್ನ ಅಂಶದ ಆ ಎಲ್ಲವನ್ನ ಒಂದು ಹಾಕಿ ಭಗವಂತ ಒಂದು ಉಂಡೆಯನ್ನು ಮಾಡಿ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ. ವಿರಾಟ್ ಶಬ್ದಕ್ಕೆ ಬ್ರಹ್ಮ ಅಂತ ಒಂದು ಅರ್ಥ ಮಾಡ್ತಾರೆ ಎಲ್ಲ ಆಚಾರ್ಯರು, ಭಾಷ್ಯ ಬರೆದವರು. ಇದು ಹಿರಣ್ಯ ಗರ್ಭ ಸೃಷ್ಟಿ, ಇದು ಬ್ರಹ್ಮಾಂಡ ಸೃಷ್ಟಿ, ಇದು ಬ್ರಹ್ಮ ಸೃಷ್ಟಿ ಅಂತ ಅರ್ಥ ಮಾಡ್ತಾರೆ. ಆ ವಿರಾಟ್ ಅನ್ನುವನು ಒಂದು ಪುರುಷನೇ, ಪುರುಷನ ಆಕಾರದಲ್ಲಿ ಉಂಟಾಯಿತು. ವಿರಾಜೋ ಅಧಿ ಪುರುಷ, ಅವನಿಗೆ ವಿರಾಟ್ ಅಂತ ಅದಕ್ಕೆ ಹೆಸರಾಯಿತು ಅಂದ್ರೆ ವಿಶ್ವತಃ ರಾಜತಿ, ಚೆನ್ನಾಗಿ ಬೆಳಗುವಂತಹ ವಸ್ತು.
ಮನುಸ್ಮೃತಿಯಲ್ಲಿ ಕೂಡ ಈ ಬ್ರಹ್ಮದಂಡಂ ಅಭವತ್ ಹೈಮಂ ಬಂಗಾರದ ಮೊಟ್ಟೆ ಇದ್ದಾಗಿತ್ತು ಅಂತ ಹೇಳ್ತಾರೆ. ಬ್ರಹ್ಮಾಂಡ ಅನ್ನೋ ಶಬ್ದ ಎಲ್ಲರೂ ಉಪಯೋಗ ಮಾಡ್ತೀವಿ, ಬ್ರಹ್ಮಾಂಡದ ಕಲ್ಪನೆ ನಮಗಿಲ್ಲ. ಇವತ್ತು ಏನೇನು ಜಗತ್ತಲ್ಲಿ ಕಾಣ್ತೀವಿ ಇದೆಲ್ಲವೂ ಬ್ರಹ್ಮಾಂಡದ ಒಳಗಡೆಯೇ ಬರ್ತದೆ ಹೊರತು ಬ್ರಹ್ಮಾಂಡದ ಆಚೆಗಿರೋದು ಭಗವಂತ ಒಬ್ಬನೇ. ವಿರಾಜೋ ಅಧಿಪುರುಷ, ಇವನು ಹುಟ್ಟಿದ ವಿರಾಟ್ ಪುರುಷ. ಸಗಾತೋ ಅತ್ಯರಿಂಚತ, ಇವನು ತನ್ನಷ್ಟು ತಾನೇ ಬೆಳೆಯುವುದಕ್ಕೆ ಆರಂಭ ಮಾಡಿದ. ಹೇಗೆ ಬೆಳೆದ? ಪಶ್ಚಾತ್ ಭೂಮಿ ಅಥೋ ಪುರ, ಭೂಮಿಗೆ ಈ ಕಡೆ ಭೂಮಿಗೆ ಆ ಕಡೆ. ಈ ಮೊದಲೇ ವಿರಾಟ್ ಅಂದ್ರೆ ದೊಡ್ಡದು ಅಂತೇವೆ, ಏನಪ್ಪ ಇದು ವಿರಾಟ್ ಸೃಷ್ಟಿ, ವಿರಾಟ್ ಕಲ್ಪನೆ ಹೇಳ್ತೇವೆ. ಅಷ್ಟು ದೊಡ್ಡದಾಗಿ ಬೆಳೆದು ಮುಂದಕ್ಕೆ ಏನಾಯ್ತು? ಯತ್ ಪುರುಷೇಣ ಹವಿಷ ದೇವ ಟೈಮ್ ಆಗೋಯ್ತು. ಯತ್ ದೇವ ಅದೇ ತಾನೇ ಮಂತ್ರ. ಯತ್ ಪುರುಷೇಣ ಹವಿಷ ದೇವ ಯಜ್ಞ ಮತ, ಇದು ಎರಡನೇ ಸೃಷ್ಟಿ. ಮೊದಲೇ ಇತ್ತು ಸಮಷ್ಟಿ ಸೃಷ್ಟಿ, ಈಗ ಬರುವುದು ವ್ಯಕ್ತಿ ಸೃಷ್ಟಿ. ಸಮಷ್ಟಿ ಅಂದ್ರೆ ಟೋಟಲ್ ಕ್ರಿಯೇಷನ್, ವ್ಯಕ್ತಿ ಅಂದ್ರೆ ಇಂಡಿವಿಜುವಲ್, ಅದು ಹೋಲ್ಸೇಲ್, ಇದು ರಿಟೇಲ್ ಇದ್ದಾಗ. ಒಟ್ಟು ಏನಾಗಬೇಕು ಅನ್ನೋದನ್ನು ಒಂದು ಪಿಂಡ ಸೃಷ್ಟಿ ಮಾಡಿದಾಗ ಭಗವಂತ ಬ್ರಹ್ಮನನ್ನು ಮಾಡಿ ವಿರಾಟ್ ಪುರುಷನನ್ನು ಮಾಡಿ ಇನ್ನು ನೀನು ಮಾಡಿಕೊಂಡ. ಆದ್ರೆ ಏನಾಯ್ತು? ವೈಕುಂಠದಿಂದ ಸಾಧ್ಯ ದೇವತೆಗಳು ಅಂದ್ರೆ ಬ್ರಹ್ಮ ಸೃಷ್ಟಿಯ ಒಳಗೆ ಬರದೇ ಇದ್ದವರು ಕೆಲವರು ಇದ್ರಲ್ಲ, ನಿತ್ಯ ಸೂರ್ಯಗಳು ಅಂತ ಹೇಳ್ತೇವೆ. ಎತ್ತರ ಪೂರ್ವೇ ಸಾಧ್ಯ ಸಂಧಿ ದೇವಾ, ಆ ಸಾಧ್ಯ ಪುರುಷನ ಕುರಿತು ನಾನು ಸ್ವಲ್ಪ ವಿಸ್ತಾರವಾಗಿ ಹೇಳ್ತೇನೆ. ಕೆಲವರು ಇದನ್ನು ಒಪ್ಪೋದಿಲ್ಲ, ಅದು ಹೇಳಿದ್ರೆ ಪತ್ರಿಕೆ ಅಪಾರ್ಥವಾಗುತ್ತೆ. ಭಗವಂತನಂತೆಯೇ ಅನಾದಿಯೂ ಅನಂತವೂ ಕರ್ಮ ಸಂಸ್ಪರ್ಶವಿಲ್ಲದವರು, ಸೃಷ್ಟಿ ವ್ಯಾಪಾರದೊಳಗೆ ಬರದೇ ಇದ್ದವರು ಆಗಿರ್ತಕ್ಕಂತಹ ಭಗವಂತನ ಸೇವಕ ವರ್ಗದವರು ವೈಕುಂಠದಲ್ಲಿದ್ದಾರಲ್ಲ, ಅವರೆಲ್ಲ ನೋಡಿದರು ಈ ಬ್ರಹ್ಮಾಂಡ ಹೀಗೆ ಇದ್ರೆ ಜಗತ್ತು ಹೇಗಾಗತ್ತೆ ಅಂತ ತಿಳ್ಕೊಂಡು ಅವರೊಂದು ಹೋಮವನ್ನು ಮಾಡಿದರು, ಒಂದು ಯಾಗವನ್ನು ಮಾಡಿದರು. ಆ ಯಾಗ ಮಾಡಬೇಕಾದ್ರೆ ತುಪ್ಪ ಬೇಕು, ಸಮಿತಿ ಬೇಕು, ಪರಿಧಿ ಬೇಕು, ದರ್ಬೆ ಹಾಕುವ ಜಾಗ ವೇದಿಕೆ ನೋಡಿದಿರಲ್ಲ. ವಸಂತೋ ಅಸ್ಯ ಆಸೀ ರಾಜ್ಯಂ, ವಸಂತವನ್ನ ತುಪ್ಪವನ್ನಾಗಿ ಮಾಡಿಕೊಂಡು ಗ್ರೀಷ್ಮ ಯುದ್ಧ, ಗ್ರೀಷ್ಮವನ್ನು ಸಮಿತ ಮಾಡಿ ಶರದ್ ಹವಿ ಚರು ಪಾಯಸ ಮಾಡಿದ ಹಾಗೆ ಮಾಡಿಕೊಂಡು ಸಪ್ತ ಅಸ್ಯ ಸನ್ ಪರಿಧಯ. ನಾವು ಸಾಮಾನ್ಯ ಹೋಮ ಮಾಡುವ ಎಷ್ಟು ಪರಿಧಿ ಹಾಕ್ತೇವೆ? ನಾಲ್ಕು ಹಾಕ್ತೇವೆ, ಅಲ್ಲ ಹುಲ್ಲಿನ ಸಂಖ್ಯೆ ಬೇರೆ. ಎಂಗಡೆ ಹಾಕ್ತೀರಿ ಪರಿಧಿ? ಹೋಮ ಕುಂಡ ಹೇಗಿದ್ರೆ ಪ್ರಾಚ್ಯಾಂ ದಕ್ಷಿಣಾಯಾಮ್ ಪ್ರತೀಚ್ಯಾಂ ಕುಟೀಚ್ಯಾಂ, ಹೌದಾ? ಒಂದೊಂದು ಕಡೆ ಪುರೋಹಿತರಲ್ಲಿ ದರ್ಭೆ ಸಂಕೋಚವಿದ್ರೆ ದಾರಿದ್ರವಿದ್ರೆ ಎರಡೇ ಹಾಕ್ತಾರೆ, ನಾಲ್ಕು ಹಾಕ್ತಾರೆ. ಎಷ್ಟು ಹಾಕ್ಬೇಕು? ಪೂರ್ವಕರ್ಮ ಇದ್ದರೆ ಸಮಸಂಖ್ಯೆ, ಅಪರ ಕರ್ಮವಿದ್ದರೆ ವಿಷಮ ಸಂಖ್ಯೆ. ದೊಡ್ಡ ಕಂಚಗಳನ್ನೇ ಹಾಕ್ತಾರೆ ಕೆಲವರು ಹಳ್ಳಿಗಳಲ್ಲಿ, ಅಗ್ರಹಾರಗಳಲ್ಲಿ ಸಮಿತ್ ಸಮಿದ್ಧವಾಗಿದ್ದರೆ 24, 48 ಹೀಗೆಲ್ಲ ಹಾಕ್ಬೋದು. ಆದರೆ ಈ ಯಜ್ಞದಲ್ಲಿ ಏನಾಯಿತು? ಇದು ಜಗತ್ ಸೃಷ್ಟಿ ಯಜ್ಞವಾದ್ರಿಂದ ಸಾಧ್ಯ ದೇವತೆಗಳು ಸಪ್ತಾಸ್ಯ ಸಂಪರಿದಯ 7 ಪರಿಧಿಗಳನ್ನು ಹಾಕಿದ್ರಂತೆ. ಆಮೇಲೆ ಸಮಿತ್ ಬೇಕಲ್ಲ, ತ್ರಿಸಪ್ತ ಸಮಿತ ಕೃತ 21 ಸಮಿತ್ತು ಅಂತ ಲೆಕ್ಕ ಇದೆ. ದ್ವಾದ ಸಮಾಸ ಷಡ್ವಾದ ತವ ತ್ರಯ ಇಮೇ ಲೋಕ, ಎಷ್ಟಾಯ್ತು ನೋಡಿ? 12 ತಿಂಗಳು, ಷಡ್ವಾರ ಅಥವಾ 6 ಋತುಗಳು, ಎಷ್ಟಾಯ್ತು? 18. ತ್ರಯ ಇಮೇ ಲೋಕ, ಇದು 21 ಲೆಕ್ಕ. ಆ 21 ಸಮಿತಿಯ ಲೆಕ್ಕಾಚಾರ ಹೇಗೆ ಹರಿಸ್ತೇವೆ ಅಂದ್ರೆ ಪ್ರಧಾನ ಪರಿಧಿ ಈ ಕಡೆ ಆ ಕಡೆ ದಕ್ಷಿಣ, ದಕ್ಷಿಣ ಉತ್ತರ ಮಾದ ಧಾತಿ ದ್ವೇ ಆಕಾರ ಸಮಿತಿ ಆ ಕಡೆ ಈ ಕಡೆ ಇರ್ತೀವಿ. ಎಷ್ಟು ಹೋಯ್ತು? 3, 2, 5 ಹೋಯ್ತು. ಕೊನೆಯಲ್ಲಿ ಸರ್ವಂ ಶ್ರೀ ವಿಷ್ಣವೇ ಸ್ವಾಹವನ್ನು ಇಟ್ಕೋಬೇಕು. ಅದು ತೆಗೆದ್ರೆ ಉಳಿದಂತನ ಬ್ರಹ್ಮಣೇ ನಮಃ, ಇದು ಹೋಮದಲ್ಲಿ ಇದ್ಮಾಧಾಸ್ಯೇ ಓಮಾಧತ್ಸ್ವ ಅಂತ ಹೇಳಿದ್ಮೇಲೆ ಅದು ಹಾಕ್ಬೇಕು. ಇದು 21 ಲೆಕ್ಕ. 21 ಯಾತಕ್ಕೆ ಲೆಕ್ಕ ಅಂದ್ರೆ ಯಜ್ಞದಲ್ಲಿ ವಾಟ್ ಎವರ್ ಇಸ್ ಇನ್ವಾಲ್ಡ್ ಅಂತ ಹೇಳಿದ್ರೆ ಕಾಲಪುರುಷ ದ್ವಾದಶ ಮಾಸ ಷಡ್ವಾರತವ ತ್ರಯ ಇಮೇ ಲೋಕ, ಇದು ದೇಶ ಕಾಲ ಸ್ಪೇಸ್ ಅಂಡ್ ಟೈಮ್, ಇದನ್ನ ಅರ್ಪಿಸಿಬಿಟ್ರು. ಅದನ್ನ ಮುಂದಕ್ಕೆ ದೇವಾಯ ಯಜ್ಞಂ ತನ್ವಾನ, ಇದಕ್ಕೆ ಪಶು ಕೊಡಬೇಕಲ್ಲ, ಅಬದ್ಧನ್ ಪುರುಷಂ ಪಶುಂ, ವಿರಾಟ್ ಪುರುಷನನ್ನೇ ಇದಕ್ಕೆ ಪಶುವನ್ನಾಗಿ ಮಾಡಿ ಅಂದ್ರೆ ಪರಮಾತ್ಮನ ಒಂದು ರೂಪಾಂತರ. ಬ್ರಹ್ಮ ಅಂದ್ರೇನು? ಪರಮಾತ್ಮನ ಒಂದು ಅಂಶವಾದದ್ದನ್ನೇ ಯಜ್ಞದಲ್ಲಿ ಹಾಕಿದರು. ಆ ಯಜ್ಞದಲ್ಲಿ ಅರ್ಪಿಸಲ್ಪಟ್ಟ ಬ್ರಹ್ಮನೆಂಬ ಬ್ರಹ್ಮಾಂಡವೆಂಬ ವಿರಾಟ್ ಪುರುಷನೇ ಇದೆಲ್ಲವೂ ಆಗಿ ಚಂದ್ರಮ ಮನಸೋ ಜಾತ ಚಕ್ಷೋ ಸೂರ್ಯೋ ಜಾಯಿತ, ಎಂತ ಅದ್ಭುತವಾದ ಸೃಷ್ಟಿಯಾಯಿತು ಅನ್ನೋದನ್ನ ನಾಳೆ ತಾವು ಕೇಳಿ ಸಂತೋಷ ಪಡ್ಬೋದು. ತುಂಬಾ ಅವಸರದಲ್ಲಿ ಹೇಳಿದ್ದೇನೆ, ಇದು ಗ್ರಾಸ್ ಮಾಡುವುದು ತುಂಬಾ ಕಠಿಣವಾದ ವಿಷಯ. ನಮ್ಮ ಕಾರ್ಯಕರ್ತರು ಒಂದು ಮಾತನಾಡ್ತಾರೆ, ಅದಾದ್ಮೇಲೆ ಮಂಗಳವಾರ